Morning, Dad. Morning, Kala. Bangkok, Chennai, yeah. First class. Missing you. Good, Chakala. Just seeing you every day. ಕಾಲೇಜ್ ಶುರು ಆಗಿ ಒಂದ್ ತಿಂಗಳಾದ್ರು ಒಂದೇ ಒಂದ್ ಒಳ್ಳೆ ಗಿಯ ಇಲ್ಲ ಅಂತಂದ್ರು ಹೇಗೋ. ಅಯ್ಯೋ ಕರ್ಮ. ಹ್ಮ್
ನೆನ್ನೆ ನಿನ್ಗೆ ಅಷ್ಟೆಲ್ಲ ಬೆಂಡೆತ್ತಿದ್ದೀನಿ, ಇನ್ನೂ ಬುದ್ಧಿ ಬಂದಿಲ್ವಾ? ಬರ್ಲಿಲ್ಲ ಗುರು. ನೋಡು, ಅವನ್ ತರ್ತಾನೆ, ಇವನ್ ಪುಕ್ಸಟ್ಟೆ ಸೇರ್ತಾನೆ, ಸರಿ ಹೋಯ್ತು. ಎಲ್ಲ ಲೈಬ್ರರಿ ಕಾಣಿಸ್ತಲ್ಲ ಎಷ್ಟ. ಗೀಯ ಗೀಯ ಗಾಗಿಯ ಗೀಯ ಗೀಯ ಗಾಗಿಯ ಗಿಲಿ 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 ಪ್ರೇಮ ಲೋಕದ ಅರಗಿಲಿ ಬಿಡಿತ ಕಣ್ಣನ್ನು ಪಿಳಿಪಿಳಿ ಕಾಜಿಗೆ ಬಂತು ಹೊಸತಳಿ ಗೀಯ ಗೀಯ ಗಾಗಿಯ ಗೀಯ ಗೀಯ ಗಾಗಿಯ ಗೀಯ ಗೀಯ ಗಾಗಿಯ ಗೀಯ ಗೀಯ ಗಾಗಿಯ ಚಂದನ ಅಂಟಾರ್ಟಿಕಾದ ಗೊಂಬೆನ ಗರ್ವನ ರತಿನಿನ ರಂಗು ರಂಗಿನ ರೋಜನ ಅಂದನ ಚಂದನ ಅಂಟಾರ್ಟಿಕಾದ ಗೊಂಬೆನ ಗರ್ವನ ರತಿನಿನ ರಂಗು ರಂಗಿನ ರೋಜನ ಕಣ್ಣನ್ನು ಪಿಡಿಪಿಡಿ ಕಾಲೇಜಿಗೆ ಬಂತು ಹೊಸತಳಿ
ಹಾಯ್ ಸ್ವರ್ಣ. ನನಗೆ ಏನಾಯ್ತು? ಫಸ್ಟ್ ಡೇ ನನ್ನ ಜೊತೆ ಕಾಲೇಜಿಗೆ ಬರ್ತೀನಿ ಅಂತ ದೊಡ್ಡಕ್ಕೆ ಹೇಳಿದೆ. ಹೌದು, ಡ್ಯಾಡಿ ಸ್ವಲ್ಪ ಕೆಲಸ ಹೇಳಿದ್ರು ಬರಕ್ಕಾಗ್ಲಿಲ್ಲ. ಅದಕ್ಕೆ ಏನಾಯ್ತು ಇವಾಗ? ಕಾಲೇಜ್ ಏನೋ ಇದು. ಕಾಲೇಜ್ ಅಲ್ಲದೆ ನಿಂಗೆ ಹೇಗೆ ಕಾಣಿಸ್ತಾ ಇದೆ? ಇಲ್ಲಿರೋರೆಲ್ಲ ಈಡಿಯಟ್ಸ್. ಎಲ್ಲರನ್ನು ಟೀಸ್ ಮಾಡೋದು, ಹಾಡು ಹೇಳೋದು, ಅವನಿಗೆ ಸ್ಮೈಲ್ ಬೇರೆ. ಓಕೆ ಓಕೆ ಸ್ವರ್ಣ, ಯಾರು ಏನಂದ್ರು, ಏನಾಯ್ತು ಹೇಳು. ಅವನು ಈ ಗ್ಯಾಂಗ್ ಎಲ್ಲ ಲೀಡರ್. ಯಾರು? ಆರೆಂಜ್ ಕಲರ್ ಶರ್ಟ್. ಓಕೆ, ಐ ವಿಲ್ ಶೋ ಯು. ಅವನು ಜೀವ ಅಂತ ಅವ್ನು ಹಾಗೆಲ್ಲ ಬಿಹೇವ್ ಮಾಡೋನಲ್ಲ. ನಾನ್ ಮಾತಾಡ್ತೀನಿ ಬಿಡು ಸ್ವರ್ಣ. ಅಲ್ಲಿ ಹೋಗ್ತಿದ್ದಾನಲ್ಲ. ಅವನೇ ನಾನು ಹೇಳಿದ್ದು, ಬಾ ಮಾತಾಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಇತ್ತೀಚೆಗೆ ಸಿಗರೆಟ್ ಬೆಲೆ ಜಾಸ್ತಿ ಆಗೋಯ್ತು, ಈಗೆಲ್ಲ ನಮ್ಗೇನಿದ್ರು ಬೀಡಿ ಗಣೇಶ್ ಬೀಡಿನೇ ಗತಿ. ಗುಡ್ ಮಾರ್ನಿಂಗ್ ಹೇಳೋದಿಕ್ಕಿಂತ ಮುಂಚೆ ಯಾರಯ್ಯ ನನ್ನ ಬಗ್ಗೆ ಮಾತಾಡ್ತಾ ಇರೋದು? ನೀನಾ? ಅಲ್ಲ ಸರ್. ಮತ್ತಾಕ್ ನಿಂತ್ಕೊಂಡೆ? ನಮ್ ತಾಯಣೆಗೂ ಅವನಲ್ಲ ಅಂತ ಹೇಳಕ್ಕೆ ಸರ್. ಸೈಲೆನ್ಸ್. ಗಣೇಶ್ ಬೀಡಿ ಅಂದ್ರೆ ಬೀಡಿ ಗಣೇಶ ಅಂದ್ಕೋಬೇಡಿ, ಅದು ಹೊಗೆ ಬಿಡೋಬೇಡಿ. ನೀವು ನಿಮ್ಮ ಪಾಠ ಮಾಡಿ. ಏನಿವತ್ತು ಅಟೆಂಡೆನ್ಸ್ ಫುಲ್ ಆಗಿದೆಯಲ್ಲ? ಹೊಸದೊಂದು ಗೀಯಾ ಬಂದಿದೆ. ಆ ಪ್ರಶ್ನೆ ನಾನ್ ಕೇಳ್ಬೇಕಾದ್ದು. ಯಾರಮ್ಮ ಅದು? ನನ್ ಸ್ವರ್ಣ ಅಂತ. ನೀವ್ ಅಡ್ಮಿಷನ್? ಕೂತಳಮ್ಮ. ನೋಡಮ್ಮ, ಪಾಠದ ಕಡೆ ಗಮನ ಕೊಡು, ಈ ತರಲೆ ಮಾತುಗಳಿಗೆ ಕಿವಿ ಕೊಡ್ಬೇಡ. ನಿನ್ನೆ ನಾನು ಎಲ್ಲಿದ್ದೆ ಸರ್? ಒಂಚೂರು ರೈಟಿಗೆ ಬನ್ನಿ ಸರ್, ಚೂರು ಲೆಫ್ಟ್ ಬನ್ನಿ ಸರ್. ಇಲ್ಲೇ ಇದ್ರಿ ಸರ್. ಸುಮ್ನೆ, ನಾನು ನಿನ್ನೆ ಪಾಠ ಎಲ್ಲಿ ನಿಲ್ಸಿದ್ದೆ ಅಂತ ಕೇಳಿದ್ದು. ಸರ್, ಲೆಕ್ಚರರ್ ಆಗಿ ನಿಮ್ಗೆ ನೆನಪಿಲ್ಲ ಅಂದ್ಮೇಲೆ ನಮಗ್ ನೆನಪಿರತ್ತ? ಪಾಠ ಶುರು ಮಾಡೋಣ. ನಿನ್ನೆ ದಿವಸ ನಾನು ಸರ್ ಪರ್ಸನಲ್ ಕಾಲ್. ಪ್ಲೀಸ್ ಸ್ವಿಚ್ ಆಫ್ ಯುವರ್ ಮೊಬೈಲ್ಸ್. ವೆರಿ ಗುಡ್. ಲೆಟ್ ಅಸ್ ಸ್ಟಾರ್ಟ್ ದ ಯಾವ ತಗಡು ಕಂತ್ರಿ ಕಚಡ ಮೊಬೈಲ್ ಅಯ್ಯ ಸರ್. ನಿಂದೇನಯ್ಯ? ಸಾರಿ ಟು ಸೇ ದಿಸ್ ಸರ್, ನಿಮ್ದು. ಸಾರಿ. ಈಗ ನಾವು ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಪಾಠ ಕೇಳಿ. ಮುಂದಿನ ವಾರ ಎಕ್ಸಾಮ್ ಶುರುವಾಗುತ್ತೆ. ಇಂಟರ್ನಲ್ ಎಕ್ಸಾಮ್ ಅಲ್ಲಿ ಸೊನ್ನೆ ಬಂದ್ರೆ ಏನಯ್ಯ ಮಾಡ್ತೀರಾ? ನಿಮ್ ತರ ಲೆಕ್ಚರರ್ ಆಗ್ತೀವಿ ಬಿಡಿ ಸರ್. ವೆರಿ ಗುಡ್. ನನಗೆ ಸೊನ್ನೆ ಬಂದಿರೋ ವಿಷಯ ಇವನ್ ಹೆಂಗ್ ಗೊತ್ತಾಯ್ತು? ಶೇಮ್ ಶೇಮ್. ಏನಮ್ಮ ಉಷಾ, ಯಾಕೆ ಸೈಲೆಂಟ್ ಆಗಿದ್ಯಲ್ಲ? ಏನ್ ಮಾಡಕ್ಕಾಗುತ್ತೆ? ರೇಗಿಸೋದಕ್ಕೆ ನಿಮ್ಗೆಲ್ರಿಗೂ ಚಾನ್ಸ್ ಸಿಕ್ಕಿದೆ. ರೇಗಿಸ್ಕೊಳ್ಳಕ್ಕೆ ನಾನಿದ್ದೀನಿ. ಮೆಜಾರಿಟಿ ನೀವೆಲ್ಲ ಇರ್ಬೇಕಾದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ಹಾಗಂತ ನೀನೇನ್ ಮೈನರ್ ಅಲ್ವಲ್ಲಮ್ಮ, ಮದುವೆ ಆಗೋ ವಯಸ್ಸು ಬಂದಿರೋದ್ರಿಂದ ನಿನಗೊಂದು ಗಂಟು ಹಾಕೋ ಪ್ರೋಗ್ರಾಮ್ ಇಟ್ಟಿರೋದು. ಆ ಪ್ರೋಗ್ರಾಮ್ ಗಂಡ್ ಬಂದ್ಮೇಲೆ ನಾನು ಅವನ ನೋಡಿ ಒಪ್ಕೊಂಡ್ಮೇಲೆ ನೀನು ಈಗೋ ಆಗೋ ಅನ್ನೋದಕ್ಕೆ ಗಂಡು ಬಂದ್ಬಿಡುತ್ತೆ. ಬೇಗ ರೆಡಿ ಆಗಿ ಹೋಗಿ. ನೋಡ್ತಾ ಕೂತಿರೋದು ನೋಡು ಅಲ್ವೇ, ನೀನು ಸ್ವಲ್ಪ ಹೋಗಿ ಉಷೆ ಅಲಂಕಾರಕ್ಕೆ ಸಹಾಯ ಮಾಡಬಾರ್ದ? ಏ ಸುಮ್ಮನೆ ಇರಿ, ನನ್ಗಷ್ಟು ಗೊತ್ತಾಗಲ್ವಾ. ಉಷಾ ನೀ ನಡಿಯಮ್ಮ, ಬನ್ನಿ ಜನಕಮ್ಮ. ಎಲ್ಲಪ್ಪ ನಿನ್ ಮುದ್ದಿನ ಮಗಳ ಸ್ವರ್ಣ. ಯಾಕಮ್ಮ? ಸರ್, ಇವತ್ತು ನಮ್ಮ ಅಕ್ಕನ ನೋಡಕ್ಕೆ ಯಾರೋ ಬರ್ತಿದ್ದಾರೆ. ಓ, ಅದಕ್ಕೆ ಇಂಟ್ರೆಸ್ಟ್ ಎಲ್ಲ ಆ ಕಡೆ ಇದೆ. ಓಕೆ, ಇವತ್ತು ಇಲ್ಲಿಗೆ ಮುಗಿಸೋಣ, ನನಗೂ ಸ್ವಲ್ಪ ಕೆಲಸ ಇದೆ, ನಾನಿನ್ನು ಬರ್ತೀನಿ. ಸರಿ ಸರ್. ನಿಮ್ಮ ಅಕ್ಕನಿಗೆ ನಂದು ಒಂದು ಆಲ್ದಬಸ್ ಹೇಳಮ್ಮ. ಶ್ಯೂರ್ ಸರ್. ನಮಸ್ಕಾರ ಸರ್. ನಮಸ್ಕಾರ. ಕಾಲೇಜಲ್ಲಿ ಮಾಡೋ ಪಾಠ ನಾನು ನೆಟ್ಟಿ ಕೇಳಿದ್ರೆ ಸಾಕು, ಅದು ಬಿಟ್ಟು ಪ್ರೈವೇಟ್ ಟ್ಯೂಷನ್ ಬೇರೆ ಯಾಕೆ? ನೆಟ್ಟಿ ಕೇಳೋಕೆ ಆ ನಿನ್ ಫ್ರೆಂಡ್ಸ್ ಗ್ಯಾಂಗ್ ಎಲ್ಲಿ ಬಿಡ್ತಾರೆ ನೋಡುದಲ್ಲ ಕ್ಲಾಸ್ ರೂಮ್ ಅಲ್ಲಿ. ಇಡಿಯಟ್ಸ್, ಅದರಲ್ಲೂ ಅಜೀವ ಜೀವನ ಆ ಗುಂಪು ಸೇರಿಸ್ಬೇಡ. ಹೀಸ್ ಯೂನಿಕ್. ಅವನ ಯೂನಿಕ್ ಮಾಡೋ ನ್ಯೂಸೆನ್ಸ್ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಅವನು. ನಿನಗೆ ಇನ್ನ ಅವನ ಬಗ್ಗೆ ಗೊತ್ತಿಲ್ಲ? ಗೊತ್ತಾಗೋದೇನು ಬೇಡಪ್ಪ, ಈ ಜೀವಕ್ಕೆ ಆ ಜೀವನ ಕಂಡ್ರೆ ಅಲರ್ಜಿ. ನೋಡು ಮುಕುಂದ, ಈ ನಮ್ ಫ್ರೆಂಡ್ಶಿಪ್ ನ ರಿಲೇಶನ್ಶಿಪ್ ಆಗಿ ಬದಲಾಯಿಸಬೇಕು ಅನ್ನೋದೇ ನನ್ನ ಆಸೆ ಕಣ. ಅಂದ್ರೆ ಸುನಿಲ್ಗೂ ಸುವರ್ಣಗೂ ಮದುವೆ ಮಾಡಿಸಿ ನಾವಿಬ್ರು ಬೀಗ್ರಾಗೋಣ ಅಂತ. ಏನಂದ್ರಿ ಪಾಪ? ಏನಿಲ್ಲ ಕಂದ, ಉಷಾ ಮದುವೆ ಮುಗಿದ ಮೇಲೆ ನಿನ್ ಮದುವೆನು ಮಾಡಿ ಮುಗಿಸೋಣ ಅಂತ. ಕಂಡು ಫಿಕ್ಸ್ ಆಯ್ತಮ್ಮ. ಅದೇ ಆ ಮದುವೆ ಕಂಡು ಅಂತಿದ್ರಲ್ಲ, ಯಾರು ಹೇಳಿ? ಇನ್ಯಾರು? ಒನ್ ಅಂಡ್ ಓನ್ಲಿ ಸುನಿಲ್ ದ ಗ್ರೇಟ್. ಆದ್ರೆ ನನ್ನಂತ ಹುಡುಗನಿಗೆ ನಿನ್ನಂತ ಕೂತಿ ಸೆಟ್ ಆಗಲ್ಲಪ್ಪ. ಅಯ್ಯ, ನಿನ್ ಫೇಸ್ಗೆ ನನ್ನ ತೊಳೆ ಹೇಗೋ ಸಿಗ್ತಾಳೆ. ನಿನ್ನ ಮುಖ ಯಾವತ್ತಾದ್ರೂ ಕನ್ನಡಿ ನೋಡ್ಕೊಂಡಿದ್ಯಾ?
ಮೈಸೂರ್ ಝೂನ್ ಅಲ್ಲಿ ಇರಬೇಕಾದವನು ಅಪ್ಪಿ ತಪ್ಪಿ ಪಕ್ಕದ ಮನೇಲಿ ಹುಟ್ಟಿದ್ಯಾ ಅಂತ ನಾನೇನನ್ ಕಟ್ಕೋಬೇಕಾ? ನೋಡ್ಕಂದ ಪಾಪ, ಅಂಥ ಆಸೆ ನಿಮ್ ಮನಸ್ಸಿನಲ್ಲಿದ್ರೆ ದಯವಿಟ್ಟು ಮರ್ತ್ಬಿಡಿ. ನಮ್ಮಿಬ್ರ ಫ್ರೆಂಡ್ಶಿಪ್ ಮಧ್ಯೆ ಈ ಮದುವೆ ಲಿಂಕ್ ತಂದು ಹಾಳು ಮಾಡ್ಬೇಡಿ. ಈ ವಿಷಯನ ಇಲ್ಲಿಗೆ ಬಿಟ್ರೆ ಸರಿ, ಇಲ್ಲಾಂದ್ರೆ ಸ್ವರ್ಣ ಟೆನ್ಷನ್ ತಗೋಬೇಡಮ್ಮ, ನಾವ್ ಅಂದ್ಕೊಂಡ್ವಿ ಅಷ್ಟೇ, ಆಗೋಲ್ಲ ಅಂದ್ರೆ ಬಿಟ್ಬಿಡು ಪರವಾಗಿಲ್ಲ. ಅವ್ರು ಬಂದ್ರು ಅಂತ ಕಾಣಿಸುತ್ತೆ. ದೃಷ್ಟಿ ಬಟ್ ಒಂದೇನೇ ನಿನ್ನ ಕಡಿಮೆ. ದೃಷ್ಟಿ ಬಟ್ ಯಾಕಂತಿ, ಬಂದಿರೋ ಗಂಡೆ ಆಗಿದ್ದಾನೆ. ನೀನ್ ಏನೇ ಹೇಳ್ತಾ ಇದೀಯ? ಐಮ್ ವೆರಿ ಸಾರಿ ಡಿಯರ್ ಸಿಸ್ಟರ್. ನೀನ್ ನೋಡಕ್ ಒಳ್ಳೆ ಸಿನಿಮಾ ಹೀರೋಯಿನ್ ತರ ಇದೀಯ, ಆದ್ರೆ ಅವನು ಒಳ್ಳೆ ಲಾಫಿಂಗ್ ಬುದ್ಧನ್ ತರ ಇದ್ದಾನೆ. ನೀವೆಲ್ಲ ಹೂ ಅನ್ನೋದಾದ್ರೆ ನಿಶ್ಚಿತ ಅರ್ಥವನ್ನ ಶಾಸ್ತ್ರೋಕ್ತವಾಗಿ ಮುಗಿಸ್ಬಿಡೋಣ. ಅವನ ಕಲರು ಕೋಪ್ ಕಲರು, ಟೋಟಲ್ ಆಗಿ ಆಮಿ ಬಾ ಸ್ಟ್ರೆಚರ್. ಅವನು ಹೇಗೆ ಅಕ್ಸೆಪ್ಟ್ ಮಾಡ್ತೀಯಾ? ಎನಿವೇಸ್ ಆಲ್ ದ ಬೆಸ್ಟ್. ಅಪ್ಪ ಅಮ್ಮನ ಮುಖ ನೋಡ್ಕೊಂಡು ಒಪ್ಪಿಗೆ ಕೊಟ್ಟಿಯೋ ಅನುಭವಿಸೋಣ ನೀನೆ. ಅಮ್ಮ ಇವ್ರು ಯಾವಾಗ್ಲೂ ಹೀಗೆ. ಸ್ವಾಮಿ ಪುರೋಹಿತ್ರೆ ಇರು, ಕೇಳ್ಕೊಂಡ್ ಬರ್ತೀನಿ, ಇವ್ರಿಗ್ ಸರಿಯಾಗಿ ಮಾಡ್ತೀನಿ. ಜಾನಕಿ ಹುಷಾರ್ ಕರ್ಕೊಂಡ್ ಬಾ. ಕರಿತಾ ಇದ್ದಾರಮ್ಮ, ಬಾ ನಡಿ ಬಾ. ಅಮ್ಮ ಬಾ ಕೂತ್ಕೋ. ಉಷಾ ತಗೊಳಮ್ಮ. ಲಾಫಿಂಗ್ ನೀ ನೋಡಕ್ ಬಾ, ಸರಿಯಾಗಿ ನೋಡ್ತೀನಿ. ನೋಡೋದಕ್ಕೆ ಹುಡುಗ ಚೆನ್ನಾಗಿದ್ದಾನಲ್ಲ. ಹುಡುಗ ಆಲನಲ್ಲೆಲ್ಲ ಭಾವ ಚೆನ್ನಾಗಿದ್ದಾರಂತೆ. ಕಿರಣ್ ಸರ್ ಏನಂತಾರೆ? ಎಸ್ ಅನ್ನದೆ ವಿಧಿ ಇಲ್ವಲ್ಲ. ಜೀವ ಯಾಕೆ ಕುಡಿತಾ ಇದೀಯ? ಜೀವ ಏನ್ ಮಾಡ್ತಾ ಇದೀಯ? ತಲೆ ಕೆಟ್ಟಿದ್ಯಾ ನಿಂಗೆ? ಕ್ಯಾರೆಕ್ಟರ್ ಇಲ್ದೇ ಇರೋ ಇವನ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೋತಾ ಇದೀಯ? ಕಾಲೇಜಾ ಅಥವಾ ರೌಡಿಗಳ ಕೊಂಪೇನಾ? ನಾವಿಲ್ ಬರೋದ್ ಓದಕ್ಕ ಅಥವಾ ಕಿತ್ತಾಡೋಕ? ಯು ಆರ್ ರೈಟ್. ಇವತ್ತಾಗಿದ್ದ ನೋಡಿ ನನಗೂ ಹಾಗೆ ಅನಿಸ್ತಾ ಇದೆ. ಕಾಲೇಜ್ ಅವನ್ ಹೊಡಿತಾ ಇದ್ದಿದ್ದನ್ನು ನೋಡಿದೆ, ಬಟ್ ಎಲ್ಲ ಸುಮ್ನೆ ಇದ್ರು. ಒಬ್ರಾದ್ರೂ ಹೋಗಿ ಕಂಪ್ಲೇಂಟ್ ಮಾಡಿದ್ರ? ಪಾಪ ಬಡಪಾಯಿನ ದನಕ್ ಬಡ್ದಂಗ್ ಬಡದ್ನಲ್ಲ, ಇವನೇನ್ ಮನುಷ್ಯನಾ? ಏನ್ ಅವಾಜ್ ರೈಸ್ ಆಗ್ತಾ ಇದೆ? ಕೂತ್ಕೋಗುರು. ಅಲ್ಲಲ್ಲ ಕೂತ್ಕೋಗುರು. ಅವ್ರು ಮಾತಾಡೋ ಭಾಷೆ ನೋಡು. ಸ್ವರ್ಣ ಸುಮ್ನೆ ಕಾರಣ ಇಲ್ಲದೆ ಏನೇನೋ ಮಾತಾಡ್ಬೇಡ. ಇವತ್ತು ಗೌತಮ್ ಹೊಡೆದಿದ್ದಕ್ಕೂ ಕಾರಣ ಇದೆ ಸುನೀಲ್. ಏನು ಸಪೋರ್ಟ್? ನಿನ್ನೆ ನಡೆದಿದ್ದ ವಿಷಯ ನಿಮಗೆ ಗೊತ್ತಿದ್ದಿದ್ರೆ ನೀವಿಬ್ರು ಹೀಗೆ ಮಾತಾಡ್ತಾನೆ ಇರ್ಲಿಲ್ಲ. ನಮ್ ಸಿಕ್ ಕರ್ಕೊಂಡ್ ಬಂದು ಚೀಲ ದೋಚಕ್ ಬರ್ತಾ ಇದೆಯಲ್ಲ, ನೀನು ಒಬ್ಬ ಮನುಷ್ಯನ. ನೆಕ್ಸ್ಟ್ ಕಾನ್ಸೆಪ್ಟ್ ಇಷ್ಟೇ, ನೀವಿಬ್ಬರನ್ನು ಒಂದೇ ಹುಡುಗ ಪ್ರೀತಿಸಿ ಕೈ ಕೊಟ್ಟಿರ್ತಾನೆ. ಇವತ್ತೇ ಅವನ ಮದುವೆ. ಈ ವಿಷಯ ನಿಮ್ಗೆ ಇವತ್ತೇ ಈಗಲೇ ತಿಳಿದಿದೆ. ನಿಮ್ಮ ಎದುರಿಗೆ ವಿಷಯ ಇಟ್ಕೊಂಡು ಕೂತಿದ್ದೀರಾ, ಆ ವಿಷಯನ ಒಂದೇ ಗ್ಲಾಸಲ್ಲಿ ಹಾಕೊಂಡು ಇಬ್ರು ಕುಡಿತೀರಾ. ಓಕೆನಾ? ಆಲ್ ದ ಬೆಸ್ಟ್. ಕಮ್ ವಿಜಿ. ಅಕ್ಕ ನಮ್ ಬದುಕಿ ಅಕ್ಕ ಹೇಗಾಗೋಯ್ತು?
ಏನು ಮಾಡೋದು, ಪ್ರೀತಿನೇ ದೇವ್ರು ಅಂತ ನಂಬ್ಕೊಂಡಿದ್ವಿ ನಾವು. ಆದ್ರೆ ಇವತ್ತು ಒಂದೇ ದೇವ್ರಿಗೆ ಇಬ್ರು ಪ್ರೀತಿನ ಅರ್ಪಿಸ್ಬಿಟ್ವಲ್ಲೆ, ಒಟ್ಟಿಗೆ ಮನಸ್ಸು ಕೊಟ್ವಿ, ಒಟ್ಟಿಗೆ ಮೋಸನೂ ಹೋದ್ವಿ. ಹೀಗಿರುವಾಗ ತೊಟ್ಟಿಗೆ ಸಾಯೋದ್ರಲ್ಲಿ ಸಂತೋಷ ಇದೆಯಕ್ಕ? ತಲೆ ಸುತ್ತಿದೆ ಕಣೆ, ಅದು ತಲೆ ಸುತ್ತಲಿಲ್ಲ ಕಣೆ, ಡೀಪ್ ಆಗಿ ಇನ್ವಾಲ್ವ್ ಆಗಿದ್ದಕ್ಕೆ ಹಾಗಾಗ್ತಾ ಇದೆ. ನಮಗೂ ಅಷ್ಟೇ, ಕಾದು ಕಾದು ತಲೆ ಗಿರಿಗಿಟ್ಲೆ ಹೊಡಿತಾ ಇದೆ. ಸಾರಿ ಬಾಸ್. ಸರಿ ಬೇಗ ಎಷ್ಟೊತ್ತು ಸುಮ್ನೆ ಹೊರಟೋಗಿ. ಇಲ್ಲ ಅಂದ್ರೆ ಇವಳು ಪ್ಲೇಸ್ ಅಲ್ಲಿ ನೀವಿರ್ತೀರ. ಖಂಡಿತ ಅವ್ನು ನಮ್ಮನ್ನ ಸುಮ್ನೆ ಬಿಡ್ತಿರ್ಲಿಲ್ಲ, ಏನಾದ್ರೂ ಮಾಡ್ತಿದ್ದ. ಅದಕ್ಕೆ ನಾವು ಮೂರ್ ಜನ ಜೀವನ್ ಸಪೋರ್ಟ್ ತಗೊಂಡ್ವಿ. ಸಪೋರ್ಟ್ ಅವನೇ ಬೇಕಾ? ಆಗಿದ್ದು ನಿನ್ನೆ, ಇವತ್ತು ಸಪೋರ್ಟ್ ಮಾಡೋಕೆ ಕಾಲೇಜ್ ಪ್ರಿನ್ಸಿಪಾಲ್ ಇರ್ಲಿಲ್ವ, ಪೊಲೀಸ್ ಕಂಪ್ಲೇಂಟ್ ಇರ್ಲಿಲ್ವ? ಕಮಲ್ ಹಂಸ, ನೀನು ಏನೇ ಹೇಳು, ಅವನು ಮಾಡಿದ ತಪ್ಪು. ಓಕೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನ್ರಯ್ಯ, ಎಲ್ರೂ ಹೋಲ್ಸೇಲ್ ಆಗಿ ಒಳ್ಳೆಯವರ ಆಗೋಗ್ಬಿಟ್ಟಿದ್ದೀರಾ? ವೆರಿ ಗುಡ್, ವೆರಿ ಗುಡ್. ಓಹೋ, ಶ್ರೀ ಗುರುಭ್ಯೋ ನಮಃ. ಆಚಾರ್ಯ ದೇವೋ ಭವ. ಮೈ ಡಿಯರ್ ಸ್ಟೂಡೆಂಟ್ಸ್, ಆನ್ಸರ್ ಪೇಪರ್ ಕೊಡೋ ದಿವಸ ನಿಮ್ಮೆಲ್ಲರ ಭಕ್ತಿ ಅಪಾರ. ಗಣೇಶನಿಂಗ್ ಇವರು ಸವಾಸ ಮಾಡಿ ನನಗೂ ಅದೇ ಭಾಷೆ. ಈಗ ನನ್ನ ಮಹಿಮೆ ಅಲ್ಲ, ನಿಮ್ಮೆಲ್ಲರ ಮಹಿಮೆ ಏನು ಅಂತ ಗೊತ್ತಾಗುತ್ತೆ. ಕ್ಲಾಸ್ ಎಕ್ಸಾಮ್ ನಲ್ಲಿ ನೀವೆಲ್ಲ ಎಷ್ಟು ಮಾರ್ಕ್ಸ್ ತಗೊಂಡಿದ್ರಂತ ತಿಳಿಯುತ್ತೆ. ವೆಂಕಟೇಶ, ಮೊದ್ಲು ಹಂಸನ್ಗೆ ಎಷ್ಟು ಬಂದಿದೆ ಹೇಳಿ ಸರ್. ಯಾಕೆ ನನ್ನ ತಂದೆ ಅವಳು ಮುಂದೆ ಕಾಪಿ ಕಾಪಿ ಹೊಡೆದ್ರು ನಿನಗೆ ಸಿಕ್ಕಿರೋದು ಮೂರೆ. ಹಂಸ ವೆಂಕಟರಮಣ ಗೋವಿಂದ ಗೋವಿಂದ. ಅವಂದು ಬಿಡಯ್ಯ, ನಿನ್ ಕತೆ ಏನ್ ಹೇಳು. ಬಾಯ್ಲರ್ಸ್ ಲಾ ಬರೆಯೋ ಅಂತ ಹೇಳಿದ್ರೆ ಬ್ರಾಯ್ಲರ್ ಕೋಳಿಯಿಂದ ಬಿರಿಯಾನಿ ಹೇಗ್ ಮಾಡೋದು ಅಂತ ಬರ್ದಿದೆಯಲ್ಲ ನೀನು. ಏನ್ ಮಾಡ್ಲಿ ಸಾರ್, ಬರೆಯೋ ಟೈಮಗ್ ಸರಿಯಾಗಿ ನಮ್ ಜೋಸಫ ಲಂಚ್ ಏನೋ ತಂದಿದೀಯಾ ಅಂದ. ನಾನು ಬಿರಿಯಾನಿ ಹಿಂದೆ, ಅದಕ್ಕವನು ಮಾಡೋದ್ ಹ್ಯಾಗೋ ಅಂದ. ಅದಕ್ಕೆ ಮಾಂಸ ತರೋದ್ರಿಂದ ಹಿಡಿದು ಮುಂದ್ ಕೂತು ಮುಕ್ಕೋ ತನಕ ಬರ್ದಿದ್ಯಾ ಅಷ್ಟೇ ತಾನೆ? ಎಸ್ ಸರ್. ಮಾರ್ಕ್ಸ್ ಎಷ್ಟೋ ಅಂದ್ರಿ ಸರ್? ನಿಂದ ಆಮ್ಲೇಟ್. ಎಲ್ಲಿ ನಮ್ಮ ಕವಿ ಪುಂಗವ ಜೋಸೆಫ್? ಬರೆಯುತ್ತಿರುವ ಹೊಸದೊಂದು ಕವಿತೆ, ಆಮೇಲೆ ಮುಂದುವರಿಸೋಣ ನಮ್ಮಿಬ್ಬರ ಮಾತುಕತೆ. ಆನ್ಸರ್ ಪೇಪರ್ ತುಂಬಾ ನೀನು ಬರಿತಾ ಇದ್ರೆ ಕವಿತೆ ಜೀವನದಲ್ಲಿ ಉದ್ಧಾರ ಆಗೋದಿಲ್ವೋ ಕತ್ತೆ. ಸರ್ ನಂದೆಷ್ಟು ಸರ್? ನಿನ್ನ ಪೇಪರ್ ನಾನು ಕರೆಕ್ಷನ್ ಮಾಡಿಲ್ವೋ? ಯಾಕೆ ಸರ್? 60 ಅಡಿಷನಲ್ ಪೇಪರ್ ತಗೊಂಡು ಪುಸ್ತಕದಲ್ಲಿ ಇಲ್ದೇ ಇರೋ ಉತ್ತರ ಬರೆದ್ರೆ ನಾನು ಏನ್ ಹುಡುಕ್ಲಿ? ಇದ್ದುದ್ರಲ್ಲಿ ಹೆಣ್ಮಕ್ಳೆ ವಾಸಿ. ಗೀತಾ 20, ಸ್ವರ್ಣ ಬಾಮ್ಮ ಇಲ್ಲಿ ಬಾಮ್ಮ. ಕಾಲೇಜಿಗೆ 1 ಲೇಟ್ ಆಗಿ ಬಂದ್ರು ಮಾರ್ಕ್ಸ್ ಎಷ್ಟು ತಗೊಂಡಿದ್ದಾಳೆ ಗೊತ್ತೇನ್ರಯ್ಯ? 100/76. ಥ್ಯಾಂಕ್ ಯು.
ಚಿಕನ್ ರಾಜ್. ಜೀವ ಸರ್ ಪಾಪ ಬಾ ಬಾಬಾ ಸರ್ ಪಾಪ ಅಲ್ಲಯ್ಯ ಕಾಲೇಜಿಗೆ ಬರ್ಬೇಕಾದ್ರೆ ಒಂದು ನೋಟ್ ಬುಕ್ ತರಲ್ಲ, ಯಾವಾಗ ನೋಡಿದ್ರು ಇವ್ರ ಜೊತೆ ತರಲೆ ಮಾಡ್ತಾನೆ ಇರ್ತೀಯ, ಹಾಡು ಫೈಟು ಸಿನಿಮಾ ಅದು ಇದು ಅಂತಾನೆ ಇರ್ತೀಯ. ನೀನು ಪರೀಕ್ಷೆಯಲ್ಲಿ ತಗೊಂಡಿರೋ ಮಾರ್ಕ್ಸ್ ಎಷ್ಟು ಗೊತ್ತಾ? ಮಾರ್ಕ್ಸ್ ಎಷ್ಟು ಅಂತ ಹೇಳಿ ಸರ್, ನಿಮ್ಮ ವ್ಯಂಗ್ಯ ಆ ವ್ಯಕ್ತಿಗೆ ಎಲ್ಲಿ ಅರ್ಥವಾಗುತ್ತೆ ಹೇಳಿ. ಇದು ವ್ಯಂಗ್ಯ ಅಲ್ಲಮ್ಮ, ಸತ್ಯ. ಇಡೀ ಕ್ಲಾಸ್ಗೆ ಜೀವ ತಗೊಂಡಿರೋ ಮಾರ್ಕ್ಸ್ 84. Excuse me, sir. I want to take name. ಏನಾಯ್ತು ನಿಮಗೆ ಸರ್? ನೀನು ಹೋಗ್ಬೇಕೇನಪ್ಪ? ಕರ್ಮ. ಯಾಕಮ್ಮ ಸಿಟ್ಟು? ಏನಾಯ್ತಮ್ಮ? ನೀನ್ ಹೇಳ್ಕೊಟ್ಟು ಪಾಠದಿಂದ ನಾನ್ ಸ್ಕೋರ್ ಮಾಡಿದ ಮಾರ್ಕ್ಸ್ ಎಷ್ಟು ಗೊತ್ತಾ? ಜಸ್ಟ್ 76. ಅಷ್ಟು ಸಾಕಾ? ಯಾಕಮ್ಮ ಎಕ್ಸಾಮ್ ಚೆನ್ನಾಗಿ ಬರಲಿಲ್ವಾ? ಬರ್ದೆ, ಆದ್ರೆ ಅವನು ಯಾವನ ನನಗಿಂತ ಜಾಸ್ತಿ ಸ್ಕೋರ್ ಮಾಡ್ದ, ಅದ್ ಹೇಗ್ ಸಾಧ್ಯ? ರಿಟೈರ್ಡ್ ಲೆಕ್ಚರರ್ ಅಲ್ಲಿ ಎಷ್ಟುದ್ದ ಎಕ್ಸ್ಪೀರಿಯನ್ಸ್ ಅಂದ್ರೆ, ಆದ್ರೆ ನನ್ನ ತಲೆಗೆ ತುಂಬಿದ್ರಿ. ಲುಕ್, ಯೂಸ್ ಆಗದೆ ಇರೋರು ನನಗೆ ಬೇಡ. ಅದ್ ಹಾಗಲ್ಲಮ್ಮ. ಪ್ಲೀಸ್ ಜಸ್ಟ್ ಗೆಟ್ ಔಟ್. ಏನಾಗಿದೆ ನಿಂಗೆ? ಸೆನ್ಸಿರ್ ಅವ್ರು ಮಾಡೋ ಕೆಲ್ಸನ ಇದು? ಅಂತ ಹಿರಿಯರಿಗೆ ಬಾಯಿ ಬಂದಂಗೆಲ್ಲ ಬೈದ್ ಕಳ್ಸಿದ್ಯಲ್ಲ, ಸರಿನಾ ಇದು? ಇದೇ ಸರಿ. ಇವತ್ತು ಅಜ್ಜೀವನಿಗೆ 84% ಬಂತು, ನನಗೆ ಇನ್ಸಲ್ಟ್ ಆಯ್ತು. ಇನ್ಸಲ್ಟ್ ಅಂತ ಯಾಕೆ ಅನ್ಕೋತೀಯ? ಅದವನ ಇಂಟೆಲಿಜೆನ್ಸ್ ಕಂಪೀಟ್ ಮಾಡೋ ತಾಕತ್ ಇದ್ರೆ ಮಾಡ್ ತೋರ್ಸು, ಅದನ್ ಬಿಟ್ಟು ಯಾಕೆ ಹೀಗೆ ಎಗರಾಡ್ತೀಯ? ನೋಡು, ನಾನ್ ಹೇಗಿರ್ಬೇಕು ಅಂತ ನೀನ್ ಹೇಳ್ಬೇಕಾಗಿಲ್ಲ. ಆ ಜೀವ ಇಷ್ಟೊಂದು ಇಂಟೆಲಿಜೆಂಟ್ ಅಂತ ನೀನ್ ಯಾಕೋ ಮೊದ್ಲೇ ಹೇಳಿಲ್ಲ? ಹೇಳಿದ್ದೆ, ಆದ್ರೆ ನೀನ್ ತಿಳ್ಕೊಳ್ಳಿಲ್ಲ. ಇಷ್ಟಕ್ಕೂ ಈ ಸಣ್ಣ ವಿಷಯ ಯಾಕೆ ಡ್ರಾಗ್ ಮಾಡ್ತಿದ್ಯಾ ಸೋನ? ನಾನು ಹಾಗೆ ಸಣ್ಣ ಸಣ್ಣ ವಿಷಯಕ್ಕೂ ಕಿತ್ತಾಡ್ತೀನಿ. ಯಾಕೆಂದ್ರೆ ನನ್ನಲ್ಲಿರೋ ನಾನು ಸೋಲ್ಬಾರ್ದು. ಏನ್ ಸ್ವರ್ಣ, ಯಾರು ಆ ಜೀವ ಕೆತ್ತವನು? ಒಳ್ಳೆ ಒಂಥರ ಪೋಸ್ಟ್ ಕೊಟ್ಟು ನನ್ನನ್ನೇ ಇನ್ಸಲ್ಟ್ ಮಾಡ್ತಾನಲ್ಲ. ಸ್ವರ್ಣ, ಜನಗಳನ್ನ ಅರ್ಥ ಮಾಡ್ಕೋ ಸೋಣ. ನೀನು ಹೋಗೋ, ಹೋಗಿ ಆ ಜೀವನ ಹಿಂದೆನೆ ಸೇರ್ಕೋ. ಹಾಗಲ್ಲ ಸೋಣ. ಸ್ಟಾಪ್ ಇಂಟರ್ಫಿಯರಿಂಗ್ ಇನ್ ಮೈ ಮ್ಯಾಟರ್ಸ್. ಮೊದಲು ಸಿಡ್ಕೋದನ್ನ ಕಮ್ಮಿ ಮಾಡ್ಕೋ. ಸಂಜೆ ಗಣೇಶ್ ಬಿಡಿ ಮನೆಯಲ್ಲಿ ಮ್ಯಾರೇಜ್ ಆನಿವರ್ಸರಿ ಪಾರ್ಟಿ ಇದೆ, ಮರಿಬೇಡ. ಇವರೆಲ್ಲ ನನ್ನ ಕಾಲೇಜ್ ಸ್ಟೂಡೆಂಟ್ಸ್. ಇವನು ಸುನಿಲ್, ಸ್ವರ್ಣ, ಹಂಸ, ಗೀತಾ, ಕಲಾ. ನಡೀರಿ ಒಳಗೆ, ನಡೀರಿ, ನಡೀರಿ, ನಡೀರಿ. ಅಜೀವ ಪಾಪ, ಯಾಕೆ ಇಷ್ಟು ಲೇಟು? ಲೋ ಲೈಬ್ರರಿ, ಏನೋ ಇಷ್ಟು ದೊಡ್ಡ ಗಿಫ್ಟ್ ತಂದಿದ್ಯಾ? ಜೀವನ್ ಗ್ಯಾಂಗ್ದು. ಹ್ಯಾಪಿ ಆನಿವರ್ಸರಿ. ಥ್ಯಾಂಕ್ ಯು. ರುಕು, ಇವರೆಲ್ಲ ನನ್ನ ಕಾಲೇಜ್ ಸ್ಟೂಡೆಂಟ್ಸ್. ಜೀವ ನಮಸ್ತೆ, ಬೆಸ್ಟ್ ಸ್ಟೂಡೆಂಟ್. ಇವಳೆ ಅಪ್ಪ ನನ್ನ ಗಿಯಾ. ನಮಸ್ಕಾರ. ನಮಸ್ಕಾರ. ದಯ ಮಾಡಿಸು, ಗೋ ಎಂಜಾಯ್ ದಿ ಪಾರ್ಟಿ. ಹಾಯ್ ಹಾಯ್ ಹಾಯ್. ನಡೀರಲ್ಲೋ, ಊಟ ಮಾಡೋಣ, ಆಮೇಲೆ ಇರುತ್ತೋ ಇರೋದಿಲ್ಲ. ಖಂಡಿತ ಇರುತ್ತಪ್ಪ, ಆದ್ರೆ ನೀನ್ ಹೋಗಿ ತಿಂದ್ರೆ ಆಮೇಲೆ ನಮ್ಗಿರಲ್ಲ ಅಷ್ಟೇ. ಮೊದ್ಲು ಕೂಲ್ ಡ್ರಿಂಕ್ಸ್ ಕುಡಿ. ಚಾಟಿಂಗ್ ಮಾಡೋ ಟೈಮಲ್ಲಿ ಕೂಲ್ ಡ್ರಿಂಕ್ಸ್ ಅಂತಲೋ? ಮತ್ತಿನ್ನೇನ್ ಆಟ ಕುಡಿತ್ಯಾ? ಸ್ಪೆಷಲ್ ಅಕೇಶನ್ಸ್ ಅಲ್ಲಿ ಸ್ಪೆಷಲ್ ಅಪಾಯಿಂಟ್ಮೆಂಟ್ ಇದ್ರೇನೆ ಓಕೆ. ಹಲೋ, ಇದು ಲೆಕ್ಚರರ್ ಮನೆ. ಇನ್ ಕೇಸ್ ಕುಡಿದ್ರು ಕೂಡ ಯಾರಿಗೂ ಗೊತ್ತಾಗ್ಕೂಡ್ದು. ಹೋಗ್ಬಿಡ್ದು ಅಂದ್ಬಿಡ್ಲ. ಬೇಡ ಬೇಡ ಬೇಡ. ಏ ಕುಡ್ಮಿ, ಯಾಕೋ? ನಾನ್ ಬರೀ ಕುಡ್ಮಿ ಅಲ್ಲ, ಮ್ಯಾಜಿಷಿಯನ್ ಕೂಡ. ಓಕೆ, ಇಟ್ಸ್ ವೆರಿ ಗುಡ್. ಈಗ ಇದನ್ನ ಏನ್ ಮಾಡಣ್ರು? ಎಲ್ರು ಸೇರಿ ಹೊಟ್ಟೆ ಸೇರ್ಕೊಳ್ಳೋಣ.
ಎಷ್ಟೇ ದುಡ್ಡು ಕೊಟ್ರು ತಾನೇ ಕೊಡ್ತಾರೆ. ನಾನ್ ಸೆನ್ಸ್ ಮುನ್ಸಿಪಾಲ್ಟಿ, ನಮಗ್ ಬೇಕಾಗಿರೋದು ಅದೇ ತಾನೇ. ಓ ರಿಯರ್ ಎಂಟ್ರಿ, ಏನಿದು ರೂಮ್ ಎರಡೇ ಡೋರಾ? ಯಾಕು ಉಪ್ಪಿನಕಾಯಿ ಇದೇನೋ? ಇದೇನ್ ಸಾರ ಹಂಗೆ ಅನ್ಕೊಂಡ್ಯಾ? ಒನ್ ಮೋರ್ ಡ್ರಿಂಕ್. ಸರಿಯಾಗಿರೋದು ಸಾರಿ. It was an accident. ಆಕ್ಸಿಡೆಂಟು ಇನ್ಸಿಡೆಂಟು, ಡ್ರಿಂಕ್ ಅಂತೂ ವೇಸ್ಟ್ ಆಯ್ತು. ಅದೆಲ್ಲ ನನಗೆ ಗೊತ್ತಿಲ್ಲ. ನನ್ನ ಡ್ರಿಂಕ್ ನನಗೆ ಬೇಕು. ಅವನ್ ಮೊದ್ಲೇ ಟೈಟು. ನೀನ್ ಬೇಡ ಬಿಡಲಿ, ನೀನ್ ಹೋಗಿ ಹೊಡೆಯಲ್ಲ ಅಂತ ಏನೋ ಗ್ಯಾರಂಟಿ? ಗುರು ನನ್ ಮಾತು ಕೇಳಲ್ಲ ಗುರು. ಎಲ್ಲ ನನ್ ಸಿಕ್ಸ್ಟಿ ಬ್ರೂಟ್ಸ್. ಗಲಾಟೆ ಮಾಡ್ಬೇಡ ಗುರು, ನಾನು ಹೋಗಿ ಮಿಕ್ಸ್ ಮಾಡ್ಕೊಂಡ್ ಬರ್ತೀನಿ. ಎಕ್ಸ್ಕ್ಯೂಸ್ ಮಿ, ಗ್ಲಾಸ್ ಸೈಡ್ ಪ್ಲೀಸ್. ನೀನೇನ್ ದೊಡ್ಡ ಸುಂದ್ರಿನ ಫಾಲೋ ಮಾಡಕ್ಕೆ ಹೋಗಲ್ಲ ನನಗೆ ಏನಂತ ನೋಡ್ಬಾರ್ದು. ನೋಡ್ದೆ ಎಲ್ಲರಿಗೂ ಹೋಗಿ. ನಾನೇನು ತಪ್ಪು ಮಾಡಿಲ್ಲ. ನೀನೇನಾದ್ರು ಹೊರಗಡೆ ಹೋಗಿ ಹೇಳಿದ್ರೆ ಹೋಗು ಮಾನ ಎಲ್ಲ ನಿಂದೆ. ಹಲೋ ರಿಲ್ಯಾಕ್ಸ್. ಎಕ್ಸ್ಕ್ಯೂಸ್ ಮೀ, ಐ ವಿಲ್ ಟೇಕ್ ಮೈ ಡ್ರಿಂಕ್. ಯಾವ್ದೋ ಬೆಡ್ಡಲ್ಲಿ ಗೆದ್ದಾಗಿದೆ. ಏ ನನ್ನ ಯಾವ್ದೋ ಸೋತರ ನೋಡಿದ್ಯಾ? ಏ ನನ್ ಜೊತೆ ಒಂದ್ಸಲ ಬೆಡ್ ಕಟ್ ನೋಡ. ಏಯ್ ನಾನ್ ಯಾವತ್ತಾದ್ರೂ ಸೋತಿದ್ದೀನ? ವಾವ್, ಯಾ ಗುಡ್ ಮಾರ್ನಿಂಗ್ ಡ್ಯಾಡ್. ಗುಡ್ ಮಾರ್ನಿಂಗ್ ಡಿಯರ್.
Your car is beautiful, Dad. Thank you. Thank you very much. Dad, ivattu nanu. Ivattu nanu? Car na college ku tagondu hogtini. College? Dear, the car is yours. Really? ಇವತ್ತು ಒಂದಿನ ಮಾತ್ರ. ಓಕೆ ಓಕೆ, ಥ್ಯಾಂಕ್ ಯು ಡ್ಯಾಡ್, ಬಾಯ್. ದೊಡ್ಡ ಸುಂದ್ರಿನ ಫಲ ಮಾಡಕ್ಕೆ ಹೋಗಲ್ಲ. ನಾನು ಯಾವತ್ತಾದ್ರು ಸೋತಿದ್ದೀನ? ಸಾರಿ ಸುನಿಲ್, ನನಗೆ ಬೇಕಾಗಿದ್ದು ಸತ್ಯ. ಕೆಲವು ಸಲ ಸತ್ಯ ಹೊರಗೆ ಬರಬೇಕಾದ್ರೆ ಅಮಾಯಕರು ಏಟ್ ತಿನ್ಬೇಕಾಗತ್ತೆ. ಏನು ಸ್ವರ್ಣ? ಏನಾಯ್ತಮ್ಮ ಈಗೇನು? ನಾನು ಊಟ ಮಾಡ್ಬೇಕಾ ಬೇಡವಾ? ಐ ಆಮ್ ಸಾರಿ, ರಿಯಲಿ ಸಾರಿ. ನೀನು ಊಟ ಮಾಡಮ್ಮ. ಬಾರೋ ಸುನಿಲ್, ಊಟ ಮಾಡು ಸುನಿಲ್. ಬೇಡ ಅಂಕಲ್. ನೀನು ಅಪ್ಸೆಟ್ಟಾ? ಇಂಥ ಫ್ರೆಂಡ್ಸ್ ಇದ್ರೆ ಅಪ್ಸೆಟ್ ಆಗದೆ ಇನ್ನೇನಾಗ್ತಾರೆ? ಏನ್ ಹಂಗ ನೋಡ್ತಾ ಇದೀಯ? ಒಂದ್ ಸಿಂಪಲ್ ಅಂಡ್ ಸಿಲ್ಲಿ ರೀಸನ್ಗೆ ಜೀವನ್ ಬೈಕ್ ಸುಡ್ಬೇಕಾ? ನೋಡು, ಹೊಟ್ಟೆಗೆ ಅನ್ನ ಬೇಕಾದ್ರೆ ಜಾಸ್ತಿನೇ ತಿನ್ನು, ಆದ್ರೆ ದುರಹಂಕಾರನ ಕಬ್ಬಿ ಮಾಡು. ಸುನಿಲ್ ಸುನಿಲ್, ಈಗ ಏನಾಯ್ತು ಅಂತ? ಇವ್ ಕಲೆ ಇನ್ನೇನಾದ್ರೂ ಆಗೋದ್ರೊಳಗೆ ನೀವು ಮುದ್ದು ಮಾಡೋದನ್ನ ಕಡಿಮೆ ಮಾಡಿ. ಸ್ವರ್ಣ, ಸ್ವರ್ಣ, ಸ್ವರ್ಣ,
ಅಯ್ಯೋ ಹೋಗಿ ಬಿಡಿ ಅಂಕಲ್, ಒಬ್ಳೆ ಅರ್ಧ ಗಂಟೆ ಬಿದ್ದ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತೆ. ನಾನ್ ತಪ್ಪು ಮಾಡಿದೀನಾ? ನಾನ್ ತಪ್ಪು ಮಾಡಿದೀನಾ? ದುರಹಂಕಾರ ಅಂತೆ ನನಗೆ, ನನಗೆ ದುರಹಂಕಾರ ಅಂತೆ. ಸುನೀಲ್, ಐ ಜಸ್ಟ್ ಹೇಟ್ ಯು ಸುನೀಲ್, ಐ ಜಸ್ಟ್ ಹೇಟ್ ಯು, ಐ ಹೇಟ್ ಯು. ಸ್ವರ್ಣ, ನೋಡು ನಕ್ಕಿಂತೂವರಿ. ಹೌದು, ಇದೆಲ್ಲ ಏನ್ ಕಂದ? ಹೀಗೆ ಸ್ಥಳಿದ್ಯಾ? ಇಂಪಾಸಿಬಲ್, ನನ್ನ ಮಗಳು ತಪ್ಪು ಮಾಡಕ್ ಸಾಧ್ಯನೇ ಇಲ್ಲ, ಅದ್ ನನ್ ಗೊತ್ತಮ್ಮ. ನಾನು ಅಂದ್ಕೊಂಡ್ರೆ ತಿಳಿಯ ಬದುಕ್ತಾಳು. ಸ್ವರ್ಣ, ನಾನು ಅದಕ್ಕೆ ಯಾವತ್ತಾದ್ರೂ ಅಡ್ಡಿ ಬಂದಿದ್ದೀನಮ್ಮ. ಅವರೆಲ್ಲ ಏನಾದ್ರೂ ಹೇಳ್ಕೊಳ್ಳಿ ಬಿಡಮ್ಮ, ಡೋಂಟ್ ಬಾದರೆ ಬರ್ತೆ. ನೋಡ್ಕೊಂಡು ನೀನ್ ಈ ಮನೇಲಿ ಹುಟ್ಟಿದ ಮೇಲೆ ನಮ್ಮ ನನ್ಗೆ ಅದೃಷ್ಟ ಅಂತ ಬಂದಿದ್ದು. ನೋಡು, ನೀನೇನಾದ್ರೂ ನೊಂದ್ಕೊಂಡ್ರೆ ನಿನಗಿಂತ ಜಾಸ್ತಿ ನೋವು ಅನುಭವಿಸೋ ನಾನು. ನೋ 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 ಸಾರಿ, ನೋ ಸಾರಿ. ನೋಡು, ನೀನೊಂದ್ಸಾರಿ ಮುದ್ದ ನಕ್ಬಿಡು, ಈ ಗಾಯ ಹಾಗೆ ಮಾಯವಾಗಿ ಹೋಗುತ್ತೆ. ಎಲ್ಲಿ ನಗ್ತೀಯಾ? ಕಮಲ್ ಕಮಲ್, ಸ್ಮೈಲ್ ದಿಯ ಸ್ಮೈಲ್. ಈಗ ನನ್ ಮಾತು ಕೇಳ್ತೀಯ? ನನ್ ಮಾತು ಕೇಳ್ತೀಯ? ಇನ್ನೊಬ್ರು ಸೆಂಟಿಮೆಂಟ್ ನ ಸುಡೋ ಹಕ್ಕು ಯಾರಿಗೂ ಇರೋಲ್ಲ. ಹಂಸ, ಸಾಧ್ಯ ಆದ್ರೆ ಹೋಗೊಂದ್ ಸಾರಿ ಕೇಳು. ಈ ಮಟ್ಟಿಗೆ ದ್ವೇಷ ಬೆಳೆಸೋಷ್ಟು ಜೀವ ಕೆಟ್ಟೋನಲ್ಲ. ಕಾಲೇಜಲ್ಲಿ ಎಲ್ರೂ ನಿನ್ ಹೇಟ್ ಮಾಡೋದಕ್ಕಿಂತ ಮುಂಚೆ ಸೇ ಸಾರಿ. ಇಷ್ಟ ಮೇಲೆ ನಿನ್ನಿಷ್ಟ. ಯು ಕಮಿಂಗ್ ಟು ದ ಲ್ಯಾಬ್? ಯಾ, ಐ ಆಮ್ ಕಮಿಂಗ್. ಲಾಕ್ ಮಾಡೋದು ಅಂದ್ರೆ ಹೀಗೆ. ಈಗ ಗೊತ್ತಾಯ್ತಾ ಈ ಜೀವ ಏನೇ ಮಾಡಿದ್ರು ಪ್ಲಾನ್ ಮಾಡಿ ಮಾಡ್ತಾನೆ ಅಂತ. ಏನ್ ಹಾಗ್ ನೋಡ್ತಾ ಇದೀಯಾ? ಹೊಸ ಕಾರು ನೋಡು, ಚೆನ್ನಾಗಿ ನೋಡು. ಒಂದ್ ನಿಮಿಷ. ಸುಡು ಸುಡೋ ಕೆಪಾಸಿಟಿ ನಿನ್ ಹತ್ರ ಇದ್ರೆ ದಿನಕ್ಕೊಂದು ಗಾಡಿ ತಂದು ನಿಲ್ಸೋ ಕೆಪಾಸಿಟಿ ನನ್ನ ಹತ್ರ ಇದೆ. ಲೆವೆಲ್ ಲೆವೆಲ್ ನಾವು ನಡ್ಕೊಳ್ಳೋ ರೀತಿಲಿದೆ. ಬರ್ದೆಸಿಯೋ ಚೆಕ್ಕಲ್ ಅಲ್ಲ ಇದು. ನನ್ನ ದೊಡ್ಡತನ ಎಸ್ಟಾಬ್ಲಿಷ್ ಮಾಡಕ್ ಹೇಳ್ತಾ ಇಲ್ಲ, ನಿನ್ ಸಣ್ಣತನ ಪಾಯಿಂಟ್ ಔಟ್ ಮಾಡಕ್ ಹೇಳ್ತಾ ಇದ್ದೀನಿ. ಕಾಲೇಜ್ಗೆ ನಾವು ಬರಬೇಕು, ನಮ್ ಮನಸ್ಸು ಬರಬೇಕು, ನಮ್ ಮನೆ ಅಂತಸ್ತು ಅಲ್ಲ. ಜೀವ, ಇಂಥ ಕಾರಲ್ಲಿ ಬಂದ್ರೆ ನಿನ್ನಂತ ಸಾವಿರ ಜನ ಫ್ರೆಂಡ್ಸ್ ಸಿಗ್ತಾರೆ, ಅದು ನನಗೆ ಬೇಕಾಗಿಲ್ಲ. ಆದ್ರೆ ನಾನು ಬೈಕಲ್ಲಿ ಬರೋದೆ ಇಂಥ ಫ್ರೆಂಡ್ಸ್ಗೋಸ್ಕರ. ಇವ್ರ್ಯಾರಲ್ಲೂ ಲೆವೆಲ್ ಇಲ್ಲ, ಲೆವೆಲ್ ಇರೋ ಕಡೆ ಫ್ರೆಂಡ್ಶಿಪ್ ಇರಲ್ಲ. ಸಖತ್ತಾಗಿ ಶೇಪ್ ತೆಗ್ದಕಣ ಅವಳ್ದು. ಮತ್ತೆ ಮುಖ ನೋಡ್ಬೇಕಾಗಿತ್ತು ಅವಳ್ದು, ಬುದ್ಧಿ ಬಂದಿದ್ರೆ ಸರಿ. ಜೀವ ಒಳ್ಳೆ ಪಾಠ ಕಲ್ತಿದ್ರು. ಜಾಸ್ತಿ ಕುಡಿಯೋದು ಕಡಿಮೆ ಕುಡಿಯೋದು ಅಂತಾದ್ ಯಾವ್ದಾದ್ರು ಕೊಡ್ಬೋದು? ಕುಡಿಯೋದೇನ್ ತಿಂದಂಗ ಅನ್ಕೊಂಡ್ಯಾ? ಸ್ಪೆಷಲ್ ಅಪಾಯಿಂಟ್ಮೆಂಟ್ ಕುಡಿಯೋಣ. ಪಿಕ್ಚರ್ ಬಿಯರಪ್ಪ ಗುರು, ನನಗೊಂದು ಪಿಕ್ಚರ್ ಕೊಡ್ಸು ಗುರು. ಸಿನಿಮಾ ಸ್ಕೋಪ್ತರ ಇದ್ರೆ ಬೆಟರ್ ಅಲ್ವಾ? ನಿನ್ ಸೋಡಾ ಬುಡ್ಡಿಯಿಂದ ಎಲ್ಲ ಸಿನಿಮಾ ಸ್ಕೋಪ್ ತರಾನೇ ಕಾಣುತ್ತೆ. ಸುಮ್ನೆ ನಾವ್ ತರ್ಸೋದನ್ನ ಗೇಟ್ ಮುಚ್ಕೊಂಡು ಕುಡಿ. ಸ್ಪೆಷಲ್ ಅಪಾಯಿಂಟ್ಮೆಂಟ್ ಎಲ್ರು ಕುಡಿದ್ರೆ ಟೈಟ್ ಆಗ್ತಾರೆ. ಇವನ ಅವನು ಲೂಸ್ ತರ ಆಡ್ತಾವನ. ಏನ್ ಹೇಳದ್ನ ಏನೋ, ಆದ್ರೆ ಜೀವನದಲ್ಲಿ ಒಂದ್ ಆಗ್ತಿರೋದನ್ನ ಹೇಳ್ಬಿಟ್ಟ. ಏನಪ್ಪ ಅದು? ಹೇಳ್ತೀನಿ ಬೆಟ್ಟ. ಸ್ವರ್ಣ ಜೀವನ್ಗೆ ಐ ಲವ್ ಯು ಹೇಳ್ಬೇಕು, ಆತರ ಮಾಡ್ತಲ್ಲ. ಯಾಕೋ ಆಗಲ್ಲ, ಹಾಗಾದ್ರೆ ಇವನ್ ಸ್ವರ್ಣನ್ ಕೈಲಿ ಐ ಲವ್ ಯು ಹೇಳ್ತಲ್ಲ ಅನ್ನಿಸ್ತಾನ್ ಗುರು. ಇವತ್ತು ಎಷ್ಟು ಡೇಟ್? ಸೆವೆಂತ್ ಗುರು. ಸೆವೆಂತ್, ಏಟ್, ನೈನ್ತ್, ಇದು ಫೆಬ್ರವರಿ ಅಲ್ವಾ?
February 14th, Valentine's Day. ವ್ಯಾಲೆಂಟೈನ್ಸ್ ಡೇ ಒಳಗಡೆ ಅವಳ ಕೈಲಿ ಐ ಲವ್ ಯು ಅನ್ನಿಸ್ತಾನೆ. ಎಷ್ಟೋ ಬೆಟ್ಟು ಸಾವಿರ. ಓಕೆ ಅನ್ನು ಗುರು. ಓಕೆ ಏನ್ ಗುರು ಅವಾಗಲಿಂದ ಗೊಣಗ್ತಾ ಇದ್ಯಾ? ಎಲ್ಲಿ ಕರ್ಕೊಂಡ್ ಬಂದೆ ಕಣಿ ಕೇಳು? ಲವ್ ಆಗ್ಲೇ 3 ದಿನ ಆಗೋಯ್ತು. ನೀನ್ ಹೀಗೆ ಇದ್ರೆ ನನ್ ಗತಿ ಏನು? ಪ್ರೀತಿ ಗತಿ ಏನು? ನಡಿಯೋ. ಯಾವ ಪ್ರೀತಿ ಹೇಳ್ತೀನಿ ಬಾರೋ. ಯಾರ ಮನೆ ಗುರು ಇದು? ಸ್ವರ್ಣನ್ ಮನೆ. ಏ ಲವ್ ಬಾಗ್ಲವರ್ಗೂ ಬಂದು ಕೈ ಕೊಡ್ಬೇಡ ಕಣೋ. ಇನ್ನೇನು ಸ್ಪಾರ್ಕ್ ಹುಡ್ತಾ ಇದೆ, ಈಗ ಮೇನ್ ಸ್ವಿಚ್ ಆಫ್ ಮಾಡ್ಬೇಡ ಕಣೋ. ಲೋ ಇದು ನನ್ನ ಮರ್ಯಾದೆ ಪ್ರಶ್ನೆ ಕಣೋ. ಪ್ರೀತಿ ಸತ್ ಹೋಗುತ್ತೆ. ಅದೇ ನಗುದಿಲ್ಲ ಗುರು. ಸ್ವರ್ಣ 2 ದಿವಸದಲ್ಲಿ ಇಷ್ಟೊಂದು ಚೇಂಜ್ ಆಗ್ಬಿಟ್ಯಾ? ಸ್ವರ್ಣ ಅಲ್ಲ, ಅವ್ರ ಅಕ್ಕ ಉಷಾ. ಓ ಉಷಾ, ಉಷಾ ಅವ್ರ ಅಕ್ಕ. ನಾವು ಸ್ವರ್ಣನ್ ಕ್ಲಾಸ್ಮೇಟ್ಸು. 3 ದಿವಸದಿಂದ ಸ್ವರ್ಣ ಕಾಲೇಜಿಗೆ ಬರ್ಲಿಲ್ವಲ್ಲ, ಅದಕ್ಕೆ ಅವಳು ಹೇಗಿದ್ದಾಳು ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೀವೇನು ಟೆನ್ಷನ್ ತಗೋಬೇಡಿ, 2 ಲೋಟ ಕಾಫಿ ಮಾಡ್ಕೊಂಡ್ ಬನ್ನಿ, ಆಮೇಲೆ ಕೂತ್ಕೊಂಡು ಮಾತಾಡೋಣ. ಓಕೆ? ನೋಡ್ತೀನೋ ನಮ್ ಟ್ಯಾಲೆಂಟ್. ನಿನ್ ಟ್ಯಾಲೆಂಟ್ ಮನೆ ಹಾಳಾಗ ಹೊಸ ಪ್ರಾಬ್ಲಮ್ ಶುರು ಆಯ್ತು ನನಗೆ ಇವಾಗ. ಪ್ರಾಬ್ಲಮ್? ಏನ್ ಪ್ರಾಬ್ಲಮ್? ಇದು ಅದ ಅಲ್ಲಿ ನೋಡು ವಾಶ್ ಬೇಸಿನ್. ಅದು ಆಗಲ್ಲ ಕಣೋ, ವಾಶ್ ಬೇಸಿನ್ ಪಕ್ಕದಲ್ಲಿ ಬಾತ್ರೂಮ್ ಇದ್ದೇ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ ಬಾ ಅಂತಂದೆ. ಆದ್ರೂ ಹೇಗ್ ಹೋಗೋದು? ತೇರಿಕೆ, ಅದನ್ನು ನಾನೇ ಹೇಳ್ಕೊಡ್ಬೇಕಾ? ನೋಡೋ, ಅವಸರ ಆದಾಗ ಸಂಕೋಚ ಪಟ್ಕೋಬಾರ್ದು, ಧೈರ್ಯವಾಗಿ ಹೋಗ್ಬೇಕು. ಗೋ ಮ್ಯಾನ್, ಇದು ನಮ್ ಸ್ವರ್ಣ ಮನೆ. ಗುರು, ಗುರು ಯಾವ ಬೆಡ್ರೂಮ್ ಹೋದ್ರೆ ಇವಳ ಕಾಣಿಸ್ತಾಳಲ್ಲ ಗುರು? ಗುರು, ಗುರು ಅಲ್ಲೇನ್ ಮಾಡ್ತಾ ಇದ್ಯಾ? ನಾನೇನೋ ಮಾಡ್ಲಿ, ಹೈ ಜಂಪ್ ಹೊಡೆದ್ಬಿಟ್ಟೆ, ಕಣ್ಬಿಟ್ಟಲ್ ನೋಡೋ. ಹಾಯ್ ಸ್ವರ್ಣ. ನೋಡಿದ್ಯಾ, ನಮ್ಮನೆ ನಾಯಿಗೂ ಗೊತ್ತು ನನಗಾಗ್ದಿರೋರು ಯಾರು ಅಂತ. ಕಮಾನ್ ರಿಮಾಸ್, ಈ ಪಾರ್ಟಿಗೂ ಒಂದು ಹೈ ಜಂಪ್ ಚಾನ್ಸ್ ಕೊಡು. ಅಚ್ಚಾ, ರಿಮಾಸ್ ಅಟ್ಯಾಕ್! ರಿಮಾಸ್, ರಿಮಾಸ್ ಕಿರ್ಚಿ ಬೇಡ. ಪ್ರೀತಿ ತೋರಿಸಿದ್ರೆ ಪ್ರೀತಿ ಕೊಡಬೇಕು ಅಂತ ಜೀವ ಇರೋ ಪ್ರತಿಯೊಂದು ಜೀವಕ್ಕೂ ಗೊತ್ತು. ಸ್ಪಾರ್ಕ್ ಶುರುವಾಗೋಯ್ತು. ಇಳಿಯಣ್ಣ, ಕಾಫಿ? ನೋ ಥ್ಯಾಂಕ್ಸ್. ಏ ಸ್ವರ್ಣ, ನಿನ್ ಫ್ರೆಂಡ್ಸ್ ಅಂದ್ರು ನನ್ ಮದ್ವೆ ಇನ್ವಿಟೇಷನ್ ಕೊಡಲ್ವಾ? ಏನು ಬೇಕಾಗಿಲ್ಲ, ಇನ್ವಿಟೇಷನ್ ಕೊಡೋದು ಆತ್ಮೀಯರಿಗೆ ಮಾತ್ರ. ಇನ್ವಿಟೇಷನ್ ಆತ್ಮೀಯರಿಗೆ ಮಾತ್ರ, ಆದ್ರೆ ಕಾಫಿ ಯಾರು ಬೇಕಾದ್ರೂ ಕುಡಿಬಹುದು. ಓಕೆ ಓಕೆ ಓಕೆ, ನೋ ಥ್ಯಾಂಕ್ ಯು, ವೆಲ್ಕಮ್, ಸಿ ಯು, ಟಾಟಾ, ಬಾ ಬಾಯ್. ಅಯ್ಯೋ, ನಿನ್ ಹೆಸರೇನಮ್ಮ? ರಮ್ಯಾ. ರಮ್ಯಾ, ಬ್ಯೂಟಿಫುಲ್ ಹೆಸರು ಕಣೋ. ಇಂಡಿಯಾಗ್ ಬಂದು ಎಷ್ಟು ದಿವಸ ಆಯ್ತು? ಜಸ್ಟ್ ಫ್ಯೂ ಡೇಸ್ ಆಯ್ತು. ಏ ಜೀವಾ, ಬಾಯಿಲಿ. ದಿಸ್ ಈಸ್ ಜೀವಾ, ಮೈ ಸನ್. ದಿಸ್ ಈಸ್ ಮೂರ್ತಿ, ನನ್ನ ಕ್ಲೋಸ್ ಫ್ರೆಂಡ್. ದಿಸ್ ಈಸ್ ರಮ್ಯಾ, ಮೂರ್ತಿ ಇಸ್ ಡಾಕ್ಟರ್. ಹಾಯ್. ವೆರಿ ಇಂಟೆಲಿಜೆಂಟ್, ಸ್ಟೇಟ್ಸ್ ಅಲ್ಲಿ ಮಾಸ್ಟರ್ಸ್ ಮಾಡ್ತಾ ಇದ್ದಾಳೆ. ನೈಸ್. ಓ ಅಲ್ಲ, ಬಂದಿರೋದು ಅಲೈನ್ಸ್ ನೋಡೋಕೆ, ಸರಿಯಾಗಿ ಗಮನಿಸು. ಐ ಆಮ್ ಸಾರಿ ಡ್ಯಾಡ್. ಜೀವಾ, ಶಾಕ್ ಆಗೋ ಅಗತ್ಯ ಇಲ್ಲ ಅಂಕಲ್, ಹೀಸ್ ಇನ್ ಲವ್. ಡ್ಯಾಡ್ ಬನ್, ಕೆಲಸ ಮುಗೀತಲ್ಲ, ಬನ್ನಿ ಹೋಗೋಣ. ಅದು ಹಾಗಲ್ಲಮ್ಮ, ಪರವಾಗಿಲ್ಲ ಬಿಡು.
ನಮ್ ಫ್ರೆಂಡ್ಶಿಪ್ ಹಾಗೆ ಉಳಿಯುತ್ತೆ. ಅದು ಡ್ಯಾಡ್ ಒನ್ ಸೆಕೆಂಡ್. ಜೀವ, ಅವಳು ನನ್ಕಿಂತನೂ ಚೆನ್ನಾಗಿದ್ದಾಳ? ಎನಿವೇಸ್ ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಓಕೆ ಬಾಯ್. ಜೀವ, ಕಮ್ ಆನ್, ಹ್ಯಾವ್ ಎ ಡ್ರಿಂಕ್. ನೋ ಥ್ಯಾಂಕ್ಸ್ ಡ್ಯಾಡ್. ಅದೇನ್ ಇವತ್ತು ನಮ್ ಕಂದ ಮೂಡಲ್ಲಿ ಇದ್ದಾಗಿಲ್ವಲ್ಲ? ಹಾಗೇನಿಲ್ವಲ್ಲ, ಐ ಆಮ್ ಆಲ್ ರೈಟ್. ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ಹುಡುಗಿ ಹೆಸರೇನು? ಸುಮ್ನೆ ಇರಿ ಡ್ಯಾಡ್, ನಿಮ್ಗೆ ಯಾವಾಗಲೂ ಅದೇ ಯೋಚನೆನಾ? ಹೌದಪ್ಪ, ನಮ್ಗೆ ಯಾವಾಗ್ಲೂ ಅದೇ ಯೋಚನೆ. ಆದ್ರೆ ಇವಾಗ ಇಲ್ಲಿ ಇಲ್ಲ ಡ್ಯಾಡ್. ಪರವಾಗಿಲ್ಲ ಕಣೋ, ಬಿ ಫ್ರಾಂಕ್ ಐಸೆ, ಹೇಳೋ. ಏನಿಲ್ಲ ಡ್ಯಾಡ್, 14 February ಒಂದ್ ಹುಡುಗಿ ಹತ್ರ ಐ ಲವ್ ಯು ಹೇಳಿಸ್ತೀನಿ ಅಂತ ನಮ್ ಹುಡುಗರು ಅವರವರೇ ಬೆಟ್ಕತ್ ಬಿಟ್ಟಿದ್ದಾರೆ. ಡ್ಯಾಡ್ ಏನಿದು? ಹ್ಯಾಪಿನೆಸ್, ಐ ಆಮ್ ಥ್ರಿಲ್ಡ್, ಐ ಆಮ್ ಎಕ್ಸೈಟೆಡ್. ಯಾರೋ ಫ್ರೆಂಡ್ಸ್ ಕರ್ಕೊಂಡ್ ಬರೋ, ನಾನು ಪಾರ್ಟಿ ಕೊಡ್ಬೇಕು. ಏನ್ ತಮಾಷೆ ಮಾಡ್ತೀರಾ? ತಮಾಷೆ ಅಲ್ಲ, ಐ ಆಮ್ ವೆರಿ ಸೀರಿಯಸ್ ಐಸೆ. ನಿಮ್ನ ಎದೆಯಲ್ಲಿ ಪ್ರೀತಿ ಮಂತ್ರ ಹುಟ್ಟಾಡ್ತವ್ರಿಗೆ ನಾನ್ ಥ್ಯಾಂಕ್ಸ್ ಹೇಳೋದ್ ಬೇಡವಾ? ಕಾಲ್ದ ಹೌದು ಜೀವ, ಅದರ ತಾಕತ್ ನಿನಗೆ ಗೊತ್ತಿಲ್ಲ ಕಣೋ. ಪ್ರೀತಿ ಎರಡೇ ಅಕ್ಷರದ ಸಣ್ಣ ಪದ ಇರಬಹುದು, ಆದರೆ ಅದಿಲ್ಲದೆ ಈ ದೊಡ್ಡ ಜಗತ್ತು ಇಲ್ಲವೇ ಇಲ್ಲ ಕಣೋ. ಜೀವ ನಿನಗಿದ್ ಗೊತ್ತಾ, ಇವತ್ತು ನನಗೇನು ಬೇಕಾದರೂ ನಾನು ಇರೋ ಜಾಗಕ್ಕೆ ಅದನ್ನೆಲ್ಲ ತರಿಸ್ಕೊಳ್ತೀನಿ. ನೇಮ್, ಫೇಮ್, ಮನಿ ಎಲ್ಲ ಸಂಪಾದನೆ ಮಾಡಿದೆ, ಆದರೆ ನಾ ಸಂಪಾದನೆ ಮಾಡದೆ ಸೋತಿದ್ದು ಒಂದೇ, ಎರಡಕ್ಷರದ ಪ್ರೀತಿ, ಲವ್. ಜೀವ, ಇವತ್ತು ನಿನ್ನಲ್ಲಿ ಮೌನ ಹುಟ್ಟಿದೆ ಅಂತಂದ್ರೆ ಪ್ರೀತಿ ಹುಟ್ಟಿದೆ ಅಂತ ಅರ್ಥ. ರೀಸನ್ ಬೇಕಾದ್ರೆ ಏನ್ ಬೇಕಾದ್ರೆ, ನೀನ್ ಮಾತ್ರ ನಿನ್ನ ಹಾರ್ಟ್ ಇನ್ವಾಲ್ವ್ ಮಾಡಿಕೊಂಡು ಆ ಪ್ರೀತಿಯ ಮಂತ್ರ ಹೇಳ್ಬಿಡು, ಹೇಳ್ಬಿಡು. ಡ್ಯಾಡ್, ಡ್ಯಾಡ್, ನಾನು ಇಷ್ಟೆಲ್ಲ ಯಾತಕ್ಕೆ ಹೇಳ್ತಾ ಇದ್ದೀನಿ ಗೊತ್ತಾ? ನಾನು ಗಳಿಸ್ಕೊಳಕ್ ಆಗದೆ ಇರೋದನ್ನ ನೀನ್ ಕಳ್ಸ್ಕೋಬೇಕು, ನೀನ್ ಕಳ್ಸ್ಕೋಬೇಕು. ಡ್ಯಾಡ್, ಜೀವ, ನಾನ್ ಯಾರೋ? ನಾನಪ್ಪ. ನೀನ್ ಯಾರೋ? ನಿನ್ ಮಗ. ಮಗ ಅಂದ್ರೆ ಯಾರು? ಅಪ್ಪನ ಎಕ್ಸ್ಟೆನ್ಷನ್ನೇ ಮಗ. ನಿನ್ಗೆ ಒಂದ್ ವಿಷಯ ಗೊತ್ತಿರಬೇಕು, ನಮ್ಮಪ್ಪ ತುಂಬಾ ಬಡವ ಆಗಿದ್ದ. ಅವನೊಂದು ಕನಸು ಕಂಡ, ನಾನು ಶ್ರೀಮಂತ ಆಗ್ಬೇಕು, ನಾನು ದೊಡ್ಡ ಮನುಷ್ಯ ಆಗ್ಬೇಕು ಅಂತ. ಆದ್ರೆ ಅವನ ಆಗ್ಲೇ ಇಲ್ಲ, ಆದ್ರೆ ನಾನ್ ಶ್ರೀಮಂತ ಆದೆ, ದೊಡ್ಡ ಮನುಷ್ಯನೂ ಆದೆ. ನಾನು ಒಂದು ಕನಸು ಕಂಡೆ, ಯಾರನ್ನಾದ್ರೂ ಪ್ರೀತಿಸಬೇಕು, ಪ್ರೀತಿನ ಗೆಲ್ಲಬೇಕು ಅಂತ. ಆದ್ರೆ ನನ್ನ ಕೈನಲ್ಲೂ ಸಾಧ್ಯ ಆಗಿಲ್ಲ. ಜೀವ, ಇದು ನಿನ್ ಕೈಯಲ್ಲಿ ಸಾಧ್ಯ, ನೀನ್ ಪ್ರೀತಿಸ್ಬೇಕು. ನಿನ್ ಕೈಯಲ್ಲಿ ಸಾಧ್ಯ, ನೀನ್ ಪ್ರೀತಿಸ್ಬೇಕು. ಜೀವ, ಜಾಸ್ತಿ ಆಯ್ತಾ? ಹೌದು ಕಣೋ, ಸಂತೋಷ ಜಾಸ್ತಿ ಆಯ್ತು, ಸಂತೋಷ ಜಾಸ್ತಿ ಆಯ್ತು ಕಣೋ. ನಾನ್ ಕಾಯ್ತಾ ಇದ್ದೀನಿ, ನೀನು ಐ ಲವ್ ಯು ಅನ್ನೋ ದಿನ ಬರೋದಕ್ಕೋಸ್ಕರ ನಾನ್ ಕಾಯ್ತಾ ಇದ್ದೀನಿ, ನಾನ್ ಕಾಯ್ತಾ ಇದ್ದೀನಿ ಜೀವ, ನಾನ್ ಕಾಯ್ತಾ ಇದ್ದೀನಿ. ಈಸಿ ಈಸಿ. ಓ ಮೈ ಗಾಡ್, ಏನೇ? ಹಲೋ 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 ಹಲೋ, ನೀವಿಬ್ರಲ್ಲಿ ಏನ್ ಮಾಡ್ತಿದ್ದೀರಾ? ಯಾಕ್ ಬಂದಿದ್ದು ನಿಮ್ಮನ್ನ? ಹಾಯ್ ಜೀವ. ಹಾಯ್, ಏನೋ ಇದು? ನೆನ್ನೆ ದಿವ್ಸನೇ ಬರ್ತೀಯಾ ಅಂದ್ರೆ ಈಗ ಬಂದಿದ್ಯಾ? ಸಾರಿ ಮಾ, ಬರಕಾಗ್ಲಿಲ್ಲ. ಜೀವ, ಇವಳು ನನ್ನಾಜ್ಞೆ ಸ್ವರ್ಣ. ಸ್ವರ್ಣ, ಇವ್ ನನ್ನ ಕ್ಲೋಸ್ ಫ್ರೆಂಡ್ ಜೀವ. ಎಷ್ಟೇ ದುಡ್ಡಿದ್ರು ಸ್ವಲ್ಪನೂ ಅಹಂಕಾರ ಇಲ್ಲ. ಓ, ನಮಸ್ಕಾರ ಸರ್, ಬನ್ನಿ. ಹಾಯ್. ಅಮ್ಮ, ಅಕ್ಕ ಕೋಪ ಮಾಡ್ಕೊಂಡಿದ್ದಾಳೆ. ಹೌದಾ ಪುಟ್ಟ?
ಆನಂದದ ಸಮಯ ಆರಂಭವು ಆನಂದ ಪುನರ್ವೇ ರಂಗವು ಆನಂದದ ಸಮಯ ಆರಂಭವು ಆನಂದ ಕಿನ್ನಗುವೇ ರಂಗವು ಏಳು ಬಣ್ಣ ಸೇರಿ ಹಾಡು ಗಂಡು ಹೆಣ್ಣು ಸೇರಿ ಬಾಳು ಕೂಡಿದ್ದರೆ ಎಲ್ಲ ನಗುವಿನ ಹೊಣೆಯು ಆನಂದದ ಸಮಯ ಆರಂಭವು ಆನಂದಕ್ಕೆ ನಗುವೇ ಸುಂದರ
ಡೇ ನನಗೆ ಈಗ ಇನ್ನೂ ಬಂದಿಲ್ಲ. ಇವತ್ತು ನನ್ನ ಲೈಫು ಏನಾಗುತ್ತೋ ಏನು. ಗೆಳೆಯ, ನಿನ್ನ ಪ್ರೀತಿಯ ಗತಿಯೇನು ಅಥವಾ ಇವತ್ತು ಅದರ ತಿಥಿ ಏನು? ಅಡ್ ಬೈ ಹಾಕ್ಬೇಡ, ದಯವಿಟ್ಟು ನೀವೆಲ್ಲ ಸ್ವಲ್ಪ ಗೇಟ್ ಮುಚ್ಕೊಂಡಿರ್ತೀರಾ. ಇವತ್ತು ಈ ನನ್ನ ರೋಜು. ಹಾಯ್. ಕೊಡೋಕಿನ್ನ ಮುಂಚೆನೆ ಕೊಟ್ಬಿಟ್ಲಲ್ಲೋ, ಏನೋ ಇದು. ನಾವ್ ಎಷ್ಟೋ ತಪ್ಪುಗಳನ್ನ ಮಾಡಿರ್ತೀವಿ, ಅದ್ರಲ್ಲಿ ಯಾವುದೋ ಒಂದ್ ತಪ್ಪಿಗೆ ಈ ಏಟು ಬಟ್ಟು. ಅವಳು ಟಚ್ ಮಾಡಿದ್ದು ನನ್ ಕೆನ್ನೇನಮ್ಮ. ಫೋಲಿಶ್, ಇಬ್ಬರು ಜಗಳದ ಮಧ್ಯದಲ್ಲಿ ಲವ್ ಹುಟ್ಟಲ್ಲಮ್ಮ. ಹುಟ್ಟತ್ತೆ ಹುಟ್ಟತ್ತೆ. ಈಗ ತಾನೆ ಸತ್ತಿದ್ ನೋಡಿದ್ನಲ್ಲ ಜೀವ ಜೀವ ಜೀವ. ಇವತ್ತು ನಾನು ತುಂಬಾನೇ ಸಂತೋಷವಾಗಿದ್ದೀನಿ ಕಣು. ಯಾಕರ ನನಗೆ ಅವಮಾನ ಆಯ್ತು. ನಿಮಗೂ ಅದೇ ತರ ಅವಮಾನ ಆಗ್ಬಾರ್ದು, ಬೇಗ ನಡಿ. ಎಲ್ಲಿಗೆ? ಬೆಟ್ಟಲ್ಲಿ ಗೆಲ್ಲೋದಕ್ಕೆ ಕಣು. ಇವತ್ತು ಚೂರೇ ಚೂರು ರವಷ್ಟು ಇಷ್ಟೇ ಇಷ್ಟು, ಐ ಲವ್ ಯು ಅಂತ ಹೇಳ್ಬಿಟ್ಟು ಬಾ ಹೋಗು. ನಾನೇನ ಹೇಳ್ತೀನಿ ಗುರು, ಆದ್ರೆ ಅವ್ಳು ಹೇಳ್ತಾಳ? ಲೋ ಕಾಳ ಹಾಕದ್ ನಮ್ ಕೆಲ್ಸ ಕಣು. ಫಲಾ ಫಲ ಆ ದೇವ್ರದು ದುಡ್ಡು. ಜೀವ, ನಾನು ದುಡ್ಡು ಫ್ರೆಂಡ್ ಅಲ್ಲ ಕಣ, ಗುಡ್ ಫ್ರೆಂಡ್. ಇಟ್ಟ ಹೆಜ್ಜೆ ಹಿಂದಕ್ಕೆ ತೆಗಿಬೇಡ ಕಣ, ಹೋಗ ಹೇಳ. ಅವ್ನ್ ಹೇಳೋದೇ ಡೌಟ್, ಅದಕ್ಕೆ ಸಾಕ್ಷಿ ಯಾರಾದ್ರು? ವೆಂಕಿ ನೀನೆ ಹೋಗು. ಓಕೆ, ಅವ್ರಿಬ್ರು ಒಂದೇ ಪಾರ್ಟಿ ಗುರು, ನಂಬಕ್ಕಾಗಲ್ಲ. ಲೋ ಫ್ರೆಂಡ್ಶಿಪ್ ಅಲ್ಲೇ ಅನುಮಾನ ಪಡಬಾರ್ದ, ನಾವೆಲ್ಲರೂ ಒಂದೇ. ಅದು ಸರಿನಪ್ಪ, ಆದ್ರೆ ವೇರಿ ಶೀರ್ ಮೇಲೆ ಕ್ಲಾಸ್ ರೂಮ್ ಅಲ್ಲೋ ಲ್ಯಾಬ್ ಅಲ್ಲೋ ಇರಬಹುದು. ಓಕೆ, ಹಾಗಾದ್ರೆ ಈ ಸಾಕ್ಷಿ ಒಂಟ, ಬೇಗ ಬಾರೋ. ಐ ಲವ್ ಯು. ಜೀವ ಬಂದಿದ್ದ? ಲುಕ್ಸ್ ಲೈಕ್ ಯು ಬಿಸಿ, ಸಾರಿ, ಕಂಟಿನ್ಯೂ, ಟೇಕ್ ಕೇರ್, ಬಾಯ್. ಯೆಸ್ ಸಾರಿ. ಏ ಹಂಸ, ಬೆಳಗ್ಗೆ ಯಾಕೆ ಹೊಡೆದೆ ನನಗೆ? ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಏನಾದ್ರೂ ಕಿರಿಕ್ ಮಾಡ್ತೀಯ ಅಂತಾನೆ ಹೊಡೆದೆ. ಒಂದ್ ನಿಮಿಷ ನಿಂತ್ಕೋ. ಬೆಳಗ್ಗೆ ಕಪಾಳಕ್ಕೆ ಹೊಡೆದೆ. ಹೌದು. ಮತ್ತೆ ರೋಸ್ ತಗೋಬಹುದಲ್ಲ? ಇನ್ ಮುಂದೆ ಯಾರಿಗೂ ಜೀವ. ಇವತ್ತು ನಿನ್ನಲ್ಲಿ ಮೌನ ಹುಟ್ಟಿದೆ ಅಂತಂದ್ರೆ ಪ್ರೀತಿ ಹುಟ್ಟಿದೆ ಅಂತ ಅರ್ಥ. ಏನಾಯ್ತು ರಿಸಲ್ಟ್? ಏನಾಯ್ತಾ?
ಎರಡು ಮಹಾ ಪ್ರೇಮ ಕಾವ್ಯಗಳು ಅಟ್ಟೆ ಟೈಮ್ ಸ್ಟಾರ್ಟ್ ಆಯ್ತು. ಅಂದ್ರೆ ಅಂದ್ರೆ ಜೀವ ಬಂದ ರೋಸ್ ಕೊಟ್ಟ ಐ ಲವ್ ಯು ಅಂತ ಅವಳು ತಗೊಂಡು ಹೋಗ್ತಾ ಇದ್ಲು. ಅವಳೇನಂದ್ಲು? ಅವಳೇನಂತಳು? ಐ ಲವ್ ಯು ಟೂ ಅಂದ್ಲು. ಯಾಕೆ ನನ್ ಮೇಲೆ ನಂಬಿಕೆ ಇಲ್ವಾ? ಜೀವ ಟೈಟಾನಿಕ್ ಹೀರೋ ಸ್ಟೈಲಲ್ಲಿ ಬಂದು ನಿಂತ್ಕೊಂಡ, ಅವಳು ಕೂತೈ ಇದ್ಲು, ಅವನು ಅವಳು ಕಣ್ಣಲ್ಲಿ ಕಣ್ಣಿಟ್ಟು ಹಂಗೆ ಕಿಲ್ ಮಾಡ್ದ, ತಕ್ಕಂತ ರೋಸ್ ತಗ್ದಿಟ್ಟ. ಅವಳು ನಿಧಾನಕ್ಕೆ ಎದ್ದು ನಿಂತ್ಕೊಂಡ್ಲು, ಇವನು ಅವಳ ಕಣ್ಣಲ್ಲಿ ಕಣ್ಣನ್ನಿಟ್ಟು ನೋಡ್ತಾ ಐ ಲವ್ ಯು ಅಂದ. ಅವಳು ಜೀವ ನಾವ್ ಇಷ್ಟಿನ ಬರೀ ಕಚ್ಚಾಡ್ತಾ ಇದ್ವಿ, ಜಗಳ ಆಡ್ತಾ ಇದ್ವಿ, ಆದ್ರೆ ನನಗೆ ಸದಾ ನಿನ್ ಮೇಲೆ ಪ್ರೀತಿ ಇಟ್ಟುಕೊಳ್ಳು, ಲವ್ ಇತ್ತುಕೊಳ್ಳೋ ಅಂತ ಹೇಳಿ ಆ ರೋಸ್ ನನ್ ತಗೊಂಡ್ಬಿಟ್ಟು. ಯಾಕೆ ಸುಳ್ಳು ಹೇಳಿದೆ? ಅವಳೆಲ್ಲವೂ ಹೇಳ ಇಲ್ಲ. ಗೆತ್ತೋಕೆ ಗೊತ್ತು, ಅವಳು ಹೇಳಿದ್ಲು ಅಂತ ಇವ್ರ ಹತ್ರ ಓಡ್ಬಿಟ್ಟೆ, ಬೆಟ್ಟಲ್ಲಿ ಗೆದ್ದೆ. ಇಂಪಾರ್ಟೆಂಟ್ ಅದು, ನಿನ್ ಶೇರ್. ಏ ವೆಂಕಿ ಗುರು, ಯಾಕೋ ನಿಲ್ಸ್ಬಿಟ್ಟೆ, ಟ್ಯೂನ್ ತುಂಬಾ ಚೆನ್ನಾಗಿತ್ತು. ಅನ್ಕೊಳ್ಳದೆ ಹುಟ್ಟಿ ಟ್ಯೂನ್ ಡಾಡಿದು. ಕಮ್ ಅಗೇನ್, ಇನ್ನೊಂದ್ಸರಿ ನುಡ್ಸು ಪ್ಲೀಸ್, ಇನ್ನೊಂದ್ಸರಿ ನುಡ್ಸು. ಓಕೆ. ಒಂದ್ ನಿಮಿಷ. ಸೂಪರ್ ಸೂಪರ್. ಅನ್ಕೊಳ್ದೆ ಹುಟ್ಟಿರೋ ಟ್ಯೂನ್ ಅಂದ್ಮೇಲೆ ನಿನ್ನಲ್ಲೂ ಅನ್ಕೊಳ್ದೆ ಏನೋ ಹುಟ್ಟಿರ್ಬೇಕು. ಏನೋ ಏ ಕಳ್ಳ, ಗೊತ್ತಿಲ್ಲ, ಗೊತ್ತಿಲ್ಲದೆ ಬರೋದನ್ನೇ ಪ್ರೀತಿ ಅನ್ನೋದು. ಪ್ರಪೋಸ್ ಮಾಡ್ದ್ಯಾ? ಏನಂದ್ಲು? ರಿಯಾಕ್ಷನ್ನೇ ಇರ್ಲಿಲ್ವಾ? ಇಷ್ಟ ಆಗಿಲ್ಲ ಅನ್ಸುತ್ತೆ. ನಿನಗಿಷ್ಟ ಆಗಿದೆ ತಾನೆ? ಡಿಯರ್ ಸನ್, ನನಗೆ ಅರ್ಥ ಆಯ್ತು ಬಿಡು. ಈಗ ನಿನಗಿರೋದು ಒಂದೇ ದಾರಿ, ಅವಳಿಗೆ ಪ್ರಪೋಸ್ ಮಾಡು. ನಿನ್ನ ಐ ಲವ್ ಯು ಅವಳ ಕಿವಿ ಮಾತ್ರ ಮುಟ್ಟಿದೆ, ಅವಳ ಹೃದಯ ತಟ್ಟೋವರೆಗೂ ನೀನ್ ಪ್ರಪೋಸ್ ಮಾಡ್ತಾನೆ ಇರ್ಬೇಕು. ಪ್ರಪೋಸ್ ಮಾಡು, ಪ್ರಪೋಸ್ ಮಾಡು. ಆಲ್ ದ ಬೆಸ್ಟ್ ಸನ್ನಿ, ಆಲ್ ದ ಬೆಸ್ಟ್. ಥ್ಯಾಂಕ್ಸ್ ಡ್ಯಾಡ್. ಬೀಚ್ ಪಾರ್ಟಿ ಅಂದ್ರೆ ಏನೋ ಅನ್ಕೊಂಡಿದ್ದೆ, ಮಜವಾಗಿದೆ ಜೋಸ್. ರಾತ್ರಿ ಹೊತ್ತಿ ಅಲೆ ನೋಡ್ತಿದ್ರೆ ಸುನಾಮಿ ಜ್ಞಾಪಕ ಬರುತ್ತೆ ಕಣೋ. ಅದಕ್ಕೆ ಕಣ ನಿಮ್ಗೆ ಹೆಚ್ಚೆ ಕುಡಿಬೇಡ ಅಂತ ಹೇಳೋದು. ಏನ್ ಮಾಡೋದಮ್ಮ? ಸುನಿಲ್, ನಿನ್ ಸ್ವರ್ಣಂಗೂ ಫ್ರೆಂಡು ನನಗೂ ಫ್ರೆಂಡು, ನಿನ್ ಹತ್ರ ಒಂದ್ ಮಾತು ಹೇಳ್ಬೇಕು. ಬೇಜಾರು ಮಾಡ್ಕೊಳಲ್ಲ ತಾನೆ? ಏನ್ ಹೇಳ, ನನ್ಗ್ಯಾಕೋ ಇತ್ತೀಚೆಗೆ ಸ್ವರ್ಣನ ಕಂಡ್ರೆ ಇಷ್ಟ ತಾನೆ? ನೋಡು ಜೀವ, ಅವಳು ನನಗೆ ಚಿಕ್ಕ ವಯಸ್ಸಿಂದ ಗೊತ್ತು, ಸ್ವಲ್ಪ ಶಾರ್ಟ್ ಟೆಂಪರ್ ಅನ್ನೋದು ಬಿಟ್ರೆ ಬಹಳ ಒಳ್ಳೆ ಹುಡುಗಿ. ಶಾರ್ಟ್ ಟೆಂಪರ್ ತಾನೆ, ಕೂಲ್ ಮಾಡಕ್ ನಾನಿಲ್ವಾ? ಸಾಕ್ ಸುಮ್ನಿರೋ, ಎಲ್ಲ ಕೇಳಿಸ್ಕೊಂಡೆ. ನೋಡೋ ಜೀವ, ನೀನ್ ಅವಳನ್ನ ಪ್ರೀತಿಸ್ತಾ ಇದೀಯ ಅಂತ ನನಗ್ ಗೊತ್ತು, ಇವ್ರಿಗೂ ಗೊತ್ತು, ಆದ್ರೆ ಅದು ಅವಳು ಗೊತ್ತಾಗ್ಬೇಕು, ಅದು ಇಂಪಾರ್ಟೆಂಟ್. ನೋಡ್ ಜೀವ, ಇದಕ್ಕಿಂತ ಒಳ್ಳೆ ಅವಕಾಶ ನಿನಗೆ ಸಿಗ, ಹೋಗು. 5000 ರೂಪಾಯಿ ಹೋದ್ರು ಪರವಾಗಿಲ್ಲ, ಆದ್ರೆ ನಮ್ಮ ಹುಡುಗನ್ಗೆ ಐ ಲವ್ ಯು ಅಂದ್ಯಲ್ಲ, ಅಷ್ಟೇ ಸಾಕು. ಏನು ಅದೇ ಗುರು? ಸುಮ್ನಿರು. 5000 ರೂಪಾಯಿ ಗುರು? ಬಾಯ್ ಮುಚ್ಚು. ಏ ವೆಂಕಿ, ಏನ್ ನಡೀತು ಅಂತ ಕರೆಕ್ಟ್ ಆಗಿ ಹೇಳು. ಅದೇ ಗುರು, ಜೀವ ಸುವರ್ಣಿಗೆ ಪ್ರಪೋಸ್ ಮಾಡ್ಬೇಕು, ಅವಳು ಅವನಿಗೆ ಐ ಲವ್ ಯು ಅನ್ಬೇಕು, ಅದೇ ಬೆಟ್ಟು. ಅವಳು ಅಂದು ನನ್ನ 5000 ರೂಪಾಯಿ ಸೋತೆ. Don't show me your face ever again. ನನ್ನ ಹತ್ರ ನಿನ್ ಮಾತಾಡ್ಬೇಡ. ಮಾತು ಸ್ವಲ್ಪ ಕೇಳು ಸುಣ್ಣ.
ಯಾಕೆ ಕೋಪನ? ಲವ್ ಮಾಡೋ ತಪ್ಪಲ್ಲ, ಅದು ಎಲ್ರಿಗೂ ಗೊತ್ತಾಗೋದು ತಪ್ಪಲ್ಲ ಬಿಡು. ಗೊತ್ತಾಯ್ತು ಗೊತ್ತಾಯ್ತು, ನಾನು ಆಂಟಿ ಅಂಕಲ್ ಹೇಳ್ತೀನಿ ಅಂತ ಭಯ ಅಲ್ಲ. ಓಕೆ ಓಕೆ ಕೂಲ್. ಜೀವನ ನೀನ್ ಯಾಕಿಷ್ಟು ಲವ್ ಮಾಡ್ತಿದ್ದಾನೆ ಗೊತ್ತಾ? ಕೋಪದಲ್ಲೂ ನೀನ್ ಬಹಳ ಬ್ಯೂಟಿಫುಲ್ ಆಗಿ ಕಾಣಿಸ್ತೀಯ, ಅದಕ್ಕೆ. ಇಂಥ ಕಡೆ ಎಲ್ಲ ಏ ರೀತಿ ಬಿಹೇವ್ ಮಾಡೋದ ನೋಡು. ಸುಮ್ನೆ ಆಟ ಆಡಿಸ್ಬೇಡ, ಬೇಗ ಕೊಡು. ಏನೇ ಇವನ್ ಯಾಕೆ ಬಂದ? ಯಾರು? ಯಾಕೆ ಟೆನ್ಷನ್ ಆಗ್ತೀಯಾ? ನಮ್ ಪಾಡಿಗೆ ನಾವು ಕೂತಿರೋ, ಏನೂ ಆಗಲ್ಲ. ಇನ್ನೇನ್ ಕ್ರಿಯೇಟ್ ಮಾಡ್ತಾನೆ? ಏನಾಗಲ್ಲ. ಸುಮ್ನೆ ಬಾ, ನಾನು ಎಲ್ಲಿಗೂ ಬರಲ್ಲ. ನಾನು ಬರಲ್ಲ, ಎಲ್ಲಿ ಕರ್ಕೊಂಡೋಗ್ತೀಯ ನನ್ನ? ಎಲ್ಲ ನಿನ್ನಿಂದಾನೆ ಆಗಿದ್ದು. ನೆಮ್ಮದಿಯಾಗಿದೆ ನಾನು, ಲವ್ ಬೆಟ್ಟು ಅಂತ ಎಲ್ಲ ಹಾಳು ಮಾಡ್ಬಿಡಿ. ಅರ್ಥನೇ ಮಾಡ್ಕೊಳಲ್ಲ ಅಂತ್ಯ. ಆಯ್ತು ಕಣೋ, ಅರ್ಥ ಮಾಡ್ಕೋತೀನಿ. ಸಾರಿ, ಬೇಜಾರು ಮಾಡ್ಕೋಬೇಡ. ಆದ್ರೂ ಇರೋದ್ ಹೇಳಿದ್ರೆ ನಿನ್ಗೆ ಯಾಕೋ ಬೇಜಾರು? ಸಾರಿ ಸಾರಿ. ನಡಿ. ಸಾರಿ, ಜೀವ ಬಂತು ಕಣೋ. ನಿನ್ ಜೀವ? ಯಾವ ಜೀವ? ಅದೇ ಕಣೋ ನಿನ್ ಗೀಯ. ಎಲ್ಲಿ ಮಾತಾಡಿಸ್ತೀನಿ? ಸ್ವರ್ಣ, ಈಗ ಬರ್ತೀನಿ. ಹಾಯ್ ಸುವರ್ಣ. ಮೊನ್ನೆ ಸ್ವಲ್ಪ ರಫ್ ಆಗಿ ಮಾತಾಡ್ಬಿಟ್ಟೆ. ಐ ಆಮ್ ಸಾರಿ. ನಂಬ್ಲೇ ಬೇಡ ನನ್ನ ಮಗನ. ಆಕ್ಚುಲಿ ನೀನ್ ಇವತ್ತಿಲ್ಲಿ ಸಿಕ್ತಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಮಂಜೀವ ಧೈರ್ಯ ಧೈರ್ಯ ಬೇಕು ಮರೆ. ಧೈರ್ಯ ಇಲ್ವಾ ಸುವರ್ಣ? ವ್ಯಾಲೆಂಟೈನ್ಸ್ ಡೇ ದಿವಸ ಎಲ್ಲವೂ ಹೇಳಿದಾಗ ನಾನು ನನ್ನ ಹೃದಯ ಜೊತೆಯಲ್ಲಿದ್ವಿ. ಇಬ್ಬರಿಗೂ ಒಂಥರ ಸಂಕೋಚ, ಅಲ್ಲಿ ತನಕ ಇಲ್ದಿದ್ದ ಧೈರ್ಯ ಅದೆಲ್ಲಿಂದ ಬಂತು ಆಶ್ಚರ್ಯ? ಮೊನ್ನೆ ನಾನು ಸ್ವಲ್ಪ ಒಟ್ಟಾಗಿ ಮಾತಾಡಿದೆ. ಐ ಆಮ್ ಸಾರಿ ಫಾರ್ ದಟ್. ಬಟ್ ಇವತ್ತು ನಾನು ನಿನ್ನಿಂದ ಉತ್ತರ ಬೇಕು, ಬೇಕೇ ಬೇಕು. ನಿಮ್ಮ ವಿಷಯ ಗೊತ್ತಾ? ನನ್ನ ಲವ್ನ ಸಪೋರ್ಟ್ ಮಾಡ್ತಿರೋದು ಯಾರು ಗೊತ್ತಾ? ಪ್ರತಿಯೊಂದು ಡೈಲಾಗ್ನು ತುಂಬಾ ಅದ್ಭುತವಾಗಿ ಹೇಳಿದ್ರಿ. ಆದ್ರೆ ಎಲ್ಲ ನನ್ಗೆ ಹೇಳಿದ್ರೆ ಏನೋ ಪ್ರಯೋಜನ? ಅವಳ ಕಡೆ ತಿರ್ಕೊಂಡು ಹೇಳೋಕೆ ಏನೋ ಆಗಿತ್ತು ನಿಂಗೆ? ಎಲ್ಲಿ ಹೋದ್ಲವಳು? ನಾನು ಅವಳಗಲ್ವ ಹೇಳಿದ್ದು? ಎಲ್ಲ ನನಗೆ. ನೀನ್ ಫಸ್ಟ್ ಡೈಲಾಗ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಅವಳು ಎಸ್ಕೇಪ್. ಯಾಕೋ ಹೇಳಿಲ್ಲ ಅವಳ ಕಡೆ ತಿರ್ಕೊಂಡು.
ಅವಲಿಂದ ಏನ್ ಕಿಸ್ತಾ ಇದ್ಯಾ? ಏನ್ ನಡೀತಾ ಇದೆ ಇಲ್ಲಿ? ಆಮೇಲೆ ಫೋನ್ ಮಾಡ್ತೀನ. ಸಾರಿ, ನಡಿಯೋ ನಡಿಯೋ. ಎಲ್ಲಿ ಸಿಗ್ತೀಯ? ಕಾಲೇಜ್ ಬಿಟ್ಮೇಲೆ ನನ್ನ ಕಾರ್ನರ್ ಅಲ್ಲಿ. ಓಕೆ ಓಕೆ ಓಕೆ, ಬಾಯ್. ಹಾಯ್ ಸರ್ಣ. ನಿನ್ನೆ ನಾನು ಮಾತಾಡ್ತಾನೆ ಇದ್ದೀನಿ, ನೀನ್ ಕೇಳಿಸ್ಕೋದೆ ಹಾಗೆ ಹೊರಟೋದೆ. ನನ್ನ ಮನಸ್ಸಲ್ಲಿರೋದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಎಷ್ಟೇ ಟ್ರೈ ಮಾಡಿದ್ರು ಟೈಮ್ ಸಿಗ್ತಾ ಇಲ್ಲ, ಜೊತೆಗೆ ನೀನು ಸಿಗ್ತಾ ಇಲ್ಲ. ಆಕ್ಚುಲಿ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ. ಐ ಮೀನ್ ಐ ಫೀಲ್ ಐ ಆಮ್ ಟ್ರೂಲಿ ಇನ್ ಲವ್ ವಿತ್ ಯು. ಮೊದಲನೇ ಸಲ ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಟಿದೆ. ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಕ್ಸ್ಪ್ರೆಸ್ ಮಾಡೋದ್ ಬೇಕಾಗಿಲ್ಲ. ಏನ್ ಸರ್ ಇದೆಲ್ಲ? ನೀವ್ ದೊಡ್ಡವರು, ಹಾಗೆಲ್ಲ ಕೈ ಮುಗಿಬಾರ್ದು ಪ್ಲೀಸ್ ಸರ್. ನೀನ್ ಮಾಡಿದ ಉಪಕಾರಕ್ಕೆ ಏನಿರ್ಬಹುದು ಸರ್? ಪ್ಲೀಸ್ ಪ್ಲೀಸ್ ಮಾ, ನಾನ್ ಬರ್ತೀನಿ ಸರ್. ಆಯ್ತಪ್ಪ, ಬರ್ತೀನಿ ಮಾ. ಸರ್, ನೀವು ಜೀವನ್ಗೆ ಡ್ರಗ್ಸ್ ಬಲೆಗ್ ಬಿದ್ದು ಆ ಮನೆ ಹಾಳ್ರ ಕೈಗೆ ಸಿಕ್ಕಾಕೊಂಡಿದ್ದ ನನ್ನ ಮಗಳನ್ನ ಕಾಪಾಡಿ ದೇವರಪ್ಪ. ಅಂತ ದೇವರಿಗೆ ನಮಸ್ಕಾರ ಮಾಡೋದು ತಪ್ಪೇನಪ್ಪ? ನಿಮ್ಮಂತವ್ರು ದೇವ್ರು ಅಂತೀರ ಸರ್, ಆದ್ರೆ ಕೆಲವ್ರಿಗೆ ಅವ್ರ ಮನುಷ್ಯರ ತರನು ಕಾಣಲ್ಲ. ಬನ್ನಿ ಸರ್, ಹೋಗೋಣ. ಹಾಯ್, ಥ್ಯಾಂಕ್ಸ್ ಫಾರ್ ಕಮಿಂಗ್. ಏನೋ ಇಂಪಾರ್ಟೆಂಟ್ ವಿಷಯ ಇದೆ ಅಂದೆ? ಅದು ಅದು ಇದು ನಮ್ ಪರ್ಸನಲ್. ಅದಕ್ಕೆ ನೋಡು ಸ್ವರ್ಣ, ನಾನು ಹಂಸ ಕಿತ್ತಾಡ್ತಿದ್ವಿ, ಬೈದಾಡ್ತಿದ್ವಿ, ಎದುರಾದಾಗ್ಲೆಲ್ಲ ದೂರ ಹೋಗ್ತಿದ್ವಿ. ಸೋ ಆದ್ರೆ ಇವತ್ತು ಒಂದಾಗಿದ್ದೀವಿ, ಒಬ್ರನ್ನೊಬ್ರು ಪ್ರೀತಿಸ್ತಾ ಇದೀವಿ. ಕಂಗ್ರಾಚುಲೇಷನ್. ಥ್ಯಾಂಕ್ಸ್. ಆದ್ರೆ ಇದೇ ಕಂಗ್ರಾಚ್ ನಿನ್ಗೆ. ಇದು ನಿಮ್ ಮ್ಯಾಟ್ರ್. ಹೇಗಪ್ಪ ಹೇಳಿ? ನೀವಿಬ್ರು ಜಗಳ ಆಡ್ತಿದ್ರಿ, ಯುನೋ ಯು ಅಂಡರ್ಸ್ಟ್ಯಾಂಡ್, ನೀವು ಕಿತ್ತಾಡ್ತಿದ್ರಿ ಎದುರಾದಾಗ್ಲೆಲ್ಲ. ಇಲ್ಲಿ ಜೀವ ಬರ್ತಿದ್ದಾನ? ಬಂದೆ ಬಿಟ್ರು ಕರೆಕ್ಟ್ ಟೈಮು. ಹಂಸ ಅವಳು ಬಂದ್ಬಿಟ್ಟಿದಾಳೆ, ಕೂತ್ಕೊಳ್ಳಿ ಜೀವ. ಜೀವ, ನನ್ನ ಹತ್ರ ಏನೋ ಹೇಳಿದ್ಯಲ್ಲ, ಅದನ್ ಸ್ವರ್ಣಂಗೆ ಡೈರೆಕ್ಟ್ ಆಗಿ ಹೇಳು. ಬುದ್ಧಿ ಕಿದ್ದಿ ಇದೆಯೋ ನಿಂಗೆ? ಯಾಕಂಸ, ಏನಾಯ್ತು? ನೀವಿಬ್ರು ಸೀರಿಯಸ್ ಆಗಿ ಮಾತಾಡೋ ಟೈಮ್ ಅಲ್ಲಿ ಇವನು ನನ್ ಕಾಲ್ ತೊಳಿತಾ ಇದ್ದಾನೆ. ನಿನ್ ಗೊತ್ತಾಗಲ್ಲ, ನೀವಿಬ್ರು ಮಾತಾಡ್ಕೊಳ್ಳಿ, ವಿಲ್ ಜಸ್ಟ್ ಕಮ್ ಬ್ಯಾಕ್. ಬಾ ಬಾ ಬಾ, ಹೇಳ್ತೀನಿ ಬಾಂಕೆ. ಸೊ ನಿನ್ ಐ ಲವ್ ಯು ಗೆ ನನ್ನ ಹತ್ರ ಬೇಕು. ಸ್ವರ್ಣ ನೀನ್ ಇಲ್ಲಿ ಇರ್ತೀನಿ ಅಂತ ಮಾ ಡ್ರ್ಯಾಗ್ ಆಗೋದ್ ಬೇಡ, ಆಡ್ಬೇಕಾಗಿರೋದನ್ನ ಆಡ್ ಮುಗಿಸೋಣ. ಸೊ ನಿನ್ ಹತ್ರ ರೆಸ್ಪಾನ್ಸ್ ಇದೆ ಅಂತ ಇದೆ, ಆದ್ರೆ ನೀನ್ ಮಾಡಿದ ಇನ್ಸಲ್ಟ್ ಇದೆ, ಬೆಟ್ಸ್ ಕಟ್ಟಿದ ವಿಷಯ ಇದೆ, ಆದ್ರೆ ನಮ್ಮಿಬ್ರ ಮಧ್ಯೆ ಏನು ಇಲ್ಲ. ಆದ್ರೆ ಅದೇನೋ ಲವ್ ಗಿವ್ ಅಂತ ಸ್ಟೂಡೆಂಟ್ಸ್ ನಾಡಿಗೆ ಮೇಲೆ ಬರ್ತಿರೋ ನೋವಿದೆ. ಹಾಗಾದ್ರೆ ನಿನ್ನ ಹತ್ರ ನಾನು ಎಷ್ಟು ನೆಗ್ಲೆಕ್ಟ್ ಮಾಡ್ತಿದ್ರು ನನ್ನ ಉತ್ತರ ನಿನಗೆ ಬೇಕು ಅಂದ್ರೆ
ನಮ್ಮಿಬ್ಬರ ಮಧ್ಯೆ ಮಹಾಭಾರತನೇ ನಡಿಬೇಕು. ಅಲ್ಲಿ ಪಾಂಡವರು ಅನುಭವಿಸಿದ್ದು 12 ವರ್ಷದ ವನವಾಸ, 1 ವರ್ಷದ ಅಜ್ಞಾತವಾಸ, ಆಮೇಲೆ ಫ್ರೀಡಮ್. ಇದೇ ನಾನು ನಿನಗೆ ಹಾಕ್ತಿರೋ ಚಾಲೆಂಜ್. 12 ದಿವಸ ನಾನು ನಿನಗೆ ಕೊಡೋ ಟಾರ್ಚರ್ನ ನೀನು ಅನುಭವಿಸಬೇಕು. ದಿಸ್ ಇಸ್ ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2, 13ನೇ ದಿವಸ ಕಣ್ಣು ಕಾಣಿಸ್ಕೋಬಾರ್ದು, ಫೋನಿಗೆ ಸಿಗಬಾರ್ದು. ಹಾ, 14ನೇ ದಿವಸ ಇಬ್ಬರಲ್ಲೂ ಪ್ರೀತಿ ಇದ್ರೆ ಇಬ್ರು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಮೀಟ್ ಮಾಡೋಣ. ಅಷ್ಟೇನಾ? ಬರ್ತೀನಿ. ಇನ್ನು ಟಾರ್ಚರ್ ಸ್ಟಾರ್ಟ್ ಆಗಿಲ್ಲ ಜೀವ. ಕೌಂಟ್ ಡೌನ್ ಸ್ಟಾರ್ಟ್ಸ್ ಫ್ರಮ್ ಟುಮಾರೋ. ಕೌಂಟ್ ಡೌನ್ ನಿನಗೆ, ಯಾಕೆ ಅಂದ್ರೆ ನನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಇದೆ. ನನಗೆ ನಾನು ಕೊಡೋ ಟಾರ್ಚರ್ ಮೇಲೆ ನಂಬಿಕೆ ಇದೆ. ಸ್ವರ್ಣ, ಅವತ್ ನಮ್ ಮನೆಗೆ ನಿನ್ ಕ್ಲಾಸ್ಮೇಟ್ ಬಂದಿದ್ನಲ್ಲ, ಅವ್ನ್ ಬೆಳಿಗ್ಗೆ 6 ಗಂಟೆಯಿಂದ ಕಾಯ್ತಾ ಇದನ್ ಕಣೆ. ಕಾಯ್ಲಿ ಬಿಡು, ಕಾಯೋದೆ ಅವನ್ ಕೆಲ್ಸ. ಸರಿಮ್ಮ, ತಿಂಡಿಗಾದ್ರೂ ಬಾ. ಸ್ವರ್ಣ, ಬೆಳಿಗ್ಗೆಯಿಂದ ಯಾರು ನಿನ್ಗೋಸ್ಕರ ಕಾಯ್ತಿದಾರಂತಲ್ಲ, ಅವರನ್ನು ತಿಂಡಿ ತಿನ್ನೋ ಕರಿಬೋದಲ್ಲ? ಬೇಕಾಗಿಲ್ಲ. ಏನೇ, 9:30 ಆಗ್ತಾ ಇದೆ, ಇನ್ನು ಕಾಲೇಜ್ ಹೋಗಿಲ್ವಾ? ಮಾಮ್, ಇವತ್ತಿಂದ ಎಕ್ಸಾಮ್ಸ್ ನಡೀತಾ ಇದೆ. ಓಕೆ, ಬಾಯ್. ಏನಮ್ಮ ಸ್ವರ್ಣ, ಏನ್ ಸಮಾಚಾರ? ಬಹಳ ಖುಷಿಯಾಗಿದ್ಯಲ್ಲ. ಡ್ಯಾಡ್, ಗೆಲ್ಲೋ ಆಟನ ಸಂತೋಷವಾಗಿ ತಾನೇ ಆಡ್ಬೇಕು. ಬಾಯ್. ಆಟ ಗೆಲ್ಲೋ, ಎನಿವೇ ಆಲ್ ದ ಬೆಸ್ಟ್ ಡಿಯರ್. ಹಾಯ್. ಹಾಯ್. ಕಾದು ಕಾದು ಸುಸ್ತಾಗಿರ್ಬೇಕಲ್ವಾ? ಕಾಯೋದ್ರಲ್ಲಿರೋ ಸುಖ ನಿನ್ ಗೊತ್ತಿದ್ರೆ ನೀನ್ ಕಾಯಿಸ್ತಿರ್ಲಿಲ್ಲ. ಎನಿವೇಸ್, ಥ್ಯಾಂಕ್ಸ್. ಏ ಸ್ವರ್ಣ, ಏನೇ ಇವತ್ತು ಎಲ್ರಿಗೂ ಪಾರ್ಟಿ ಕೊಡಿಸ್ತಿದ್ಯಾ? ಆದ್ರೆ ರೀಸನ್ ಮಾತ್ರ ಹೇಳಿಲ್ವಲ್ಲ ಕಾಂತಾ, ಯಾಕೆ? ವೈ ವೈ ರೀಸನ್ ಬೇಕಾ? ನೋ, ಹೊಟ್ಟೆ ತುಂಬಾ ತಿನ್ಮೇಲೆ ರೀಸನ್ ಯಾಕೋಬೇಕಲ್ಲೋ. ತಿತಿ ಊಟದಲ್ಲೂ ಹೊಟ್ಟೆ ತುಂಬಾ ಹಾಕ್ತಾರೆ, ಗಡತ್ತಾಗ ತಿನ್ಬಿಡು. ನಾನ್ ಸೆನ್ಸ್ ಪಾರ್ಟಿ ಕನ್ಫ್ಯೂಸ್ ಆಗ್ಬೇಡಿ. ಕ್ಲಿಯೋಕಟ್ ರೀಸನ್ ಇಲ್ಲಿದೆ. ಇದೇನು ಅಂತ ನಿಮಗ್ ಗೊತ್ತಿದ್ಯಾ? ಪ್ರಾಜೆಕ್ಟ್ ಫೈಲ್. ಯಾ, ಈ ಪ್ರಾಜೆಕ್ಟ್ ಫೈಲ್ಗೆ ನಾವೆಲ್ಲರೂ 3 ತಿಂಗಳು ಕಷ್ಟ ಬಿದ್ದಿದೀವಿ. ಇದು ನಮ್ಮ ಫ್ಯೂಚರ್ ನ ಡಿಸೈಡ್ ಮಾಡುತ್ತೆ ಅಲ್ವಾ? ಸೊ 5,000ಕ್ಕೆ ಒಬ್ಬಳ ಎಮೋಷನ್ಸ್ ಜೊತೆ ಆಟ ಆಡಬಹುದಾದ್ರೆ 1,000 ಖರ್ಚು ಮಾಡಿ ಪಾರ್ಟಿ ಕೊಟ್ಟು ನಿಮ್ಮೆಲ್ಲರ ಮುಂದೆ ಒಬ್ಬನ ಫ್ಯೂಚರ್ನ ನಾನು ಯಾಕೆ ಹಾಳು ಮಾಡಬಾರ್ದು? 3 ತಿಂಗಳು ಕಷ್ಟಪಟ್ಟು ಮಾಡಿದ ಪ್ರಾಜೆಕ್ಟ್ ಫೈಲ್ ಏನ್ ಹಾಗ ನೋಡ್ತಿದ್ಯಾ? ಇದು ನಿಂದೆ ಜೀವ. ಆನ್ಸರ್ ಬ್ಯಾಕ್ ಅಂದ್ರೆ ಹೀಗಿರುತ್ತೆ. ಎಕ್ಸ್ಕ್ಯೂಸ್ ಮೀ, ಇದು ಟಾರ್ಚರ? ಇದಕ್ಕೆ ನಾನು ನೋಡ್ಕೋಬೇಕಾ? ನನಗೆ ನಂಬಿಕೆ ಇದೆ ಸ್ವರ್ಣ, ನಿನ್ನ ಕ್ಯಾರೆಕ್ಟರ್ ಇಷ್ಟೊಂದು ಚೀಪ್ ಅಲ್ಲ ಅಂತ. ಇವಾಗ ಹರಿದಿಯಲ್ಲ ಫೈಲು, ಆ ಪ್ರಾಜೆಕ್ಟ್ ಫೈಲ್ ನಂದಲ್ಲ ಅಂತ ಕೂಡ ನನಗೆ ಚೆನ್ನಾಗಿ ಗೊತ್ತು. ಲೋ, ಏನೋ ಇದೆಲ್ಲ. ಅಕಸ್ಮಾತ್ ಅವಳು ಹರಿದಿದ್ದು ಒರಿಜಿನಲ್ಲೇ ಆಗಿದ್ದಿದ್ರೆ? ನೋ ಚಾನ್ಸ್. ಹೃದಯನ ಹರಿಯೋದು ಅಷ್ಟು ಈಸಿ ಅಲ್ಲ ಗುರು.
ಸ್ವರ್ಣ ಬರ್ತೀನಿ. ಬರೋದಿರುತ್ತೆ, ಬರಲೇಬೇಕು. ಬರೋ ದಿನಗಳನ್ನ ಲೆಕ್ಕ ಹಾಕು. ಏನೇ ನೀನ್ ಮಾಡ್ತಾ ಇರೋದು? ಬೆಟ್ಸ್ ಕಟ್ಟಿ ನಾನು ಐ ಲವ್ ಯು ಹೇಳಿದ್ದೀನಿ ಅಂತ ಕಾಲೇಜಲ್ಲಿ ಪ್ರಚಾರ ಮಾಡಿದ್ದಕ್ಕೆ ಇದೊಂದು ಶಿಕ್ಷೆ. 13 ದಿವಸದಲ್ಲಿ ಅವನಿಗೆ 13 ನರ್ಕಗಳನ್ನ ತೋರಿಸ್ತೀನಿ ನೋಡ್ತಾ ಇರು. ಸ್ವರ್ಣ ರಿಲ್ಯಾಕ್ಸ್ ಜೀವ. ಸ್ಟಾಪ್ ದ ಕಾರ್. ನಾನು ಕೊಡ್ತಿರೋ ಟಾರ್ಚರ್ಗೆ ನಿನಗೇನು ಅನಿಸ್ತಾ ಇಲ್ವಾ? ನಿನ್ ಜೊತೆ ಸುತ್ತಾಡಕ್ ನೀನೇ ಚಾನ್ಸ್ ಕೊಟ್ಟಿರ್ಬೇಕಾದ್ರೆ ಅದನ್ನ ಟಾರ್ಚರ್ ಅಂತ ಹೇಗೆ ಅನ್ಕೊಳ್ಳಿ? ನೀನು ಸಿಕ್ಕಾಪಟ್ಟೆ ಶಾರ್ಟ್ ಟೆಂಪರ್ಡ್ ಅಲ್ವಾ? ನಿನಗಿಂತ ಸ್ವಲ್ಪ ಕಮ್ಮಿ. ಶಟ್ ಅಪ್. ಈ 13 ದಿವಸದಲ್ಲಿ ನಿನಗೆ ಎಷ್ಟೇ ಸಿಟ್ಟು ಬಂದ್ರು ಯಾರ ಮೇಲೂ ಕೈ ಮಾಡೋಲ್ಲ ಅಂತ ಪ್ರಾಮಿಸ್ ಮಾಡು. ಜೀವನದಲ್ಲಿ ತಿರುವುಗಳು ಹೇಗೆ ಬರುತ್ತೆ ಅಂತ ನಿನಗೆ ಗೊತ್ತಿಲ್ಲ ಅಲ್ವಾ? ಇನ್ನು 3 ತಿರುವು ಸುತ್ತಿದ್ರೆ ಬೆಟ್ಟದ ಮೇಲೆ ನಾನಿರ್ತೀನಿ. ಅದಕ್ಕೂ ಮುಂಚೆ ನೀನಲ್ಲಿದ್ರೆ ನಿನಗೆ ದಮ್ಮಿದೆ ಅಂತ ಅರ್ಥ. Come on, Jeeva. Run. ಇದು ಫಿಸಿಕಲ್ ಟಾರ್ಚರ್. ನಮಗ್ ಸ್ವಲ್ಪ ಮಜಾ ಕೊಡ್ತೀಯಾ? ವಾಟ್ ಹೂ ದ ಹೆಲ್ ಡು ಯು ಥಿಂಕ್ ಯು ಆರ್? ಮಾ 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 ಸ್ಟೂಡೆಂಟ್ ಮಾ ಮಾ ಮಜಾ ನಾನ್ ಕೊಟ್ರೆ ನಡೆಯುತ್ತಾ? ಲವರ್ ಮಾಡಿದ ಪ್ರಾಮಿಸ್ ಮರ್ತು ಬಿಟ್ಟಿಯಾ? ಹುಚ್ಚುಚ್ಚಾಗಿ ನಿನಗೇನೋ ಪ್ರಾಮಿಸ್ ಮಾಡಿದೆ ಅಂತ ಸುಮ್ನೆ ಇರೋಂತ್ಯಾ? ಓ, ಹೀರೋಯಿಸಂ ತೋರಿಸ್ತಾ ಇದೀಯಾ? ನಿನ್ ಪರಿಸ್ಥಿತಿಲಿ ಬೇರೆ ಯಾರೇ ಹುಡುಗಿ ಇದ್ದಿದ್ರು ನಿನಗ್ ಮಾಡಿರೋ ಪ್ರಾಮಿಸ್ನ ಮುರಿತಾ ಇದ್ದೆ. ನನ್ನ ಪ್ರೀತಿನ ನಾನು ಕಳ್ಕೊತೀನಿ ಅಂತ ನನ್ನ ಹೆದರಿಕೆ ಇಲ್ಲ. ಆದ್ರೆ
ವಾವ್, ಬ್ಯೂಟಿಫುಲ್ ರೋಸಸ್. ಜಾಗ ಎಷ್ಟು ಪ್ರಶಾಂತವಾಗಿದೆ ಅಲ್ಲ. ಒಂದ್ ದಿವಸ ಈ ಬಂಡೆ ಮೇಲೆ ಕೂತಿದ್ದಾಗ ಡ್ಯಾಡಿ ಮಮ್ಮಿ ಮನೆ ಕರೆದ್ರು, ಹಠ ಮಾಡಿ ಹೋಗದೆ ಇಲ್ಲೇ ಕೂತಿದ್ನಂತೆ. ಅದಕ್ಕೆ ಈ ಬಂಡೆ ಅಂದ್ರೆ ನಂಗೊಂದ್ ರೀತಿ ಸೆಂಟಿಮೆಂಟ್. ಇಲ್ಲಿ ಕೂತ್ಕೊಂಡು ಪ್ರಕೃತಿನ ನೋಡ್ತಾ ಇದ್ರೆ ಮನಸ್ಸು ನೋವೆಲ್ಲ ಮಾಯವಾಗುತ್ತೆ. ಅದಕ್ಕೆ ಮನಸ್ಸಿಗೆ ನೆಮ್ಮದಿ ಬೇಕು ಅನ್ನಿಸಿದಾಗ ಇಲ್ಲಿಗೆ ನಾನು ಬರ್ತೀನಿ. ಈಗ ನನ್ನೆಲ್ಲ ಕರ್ಕೊಂಡ್ ಬಂದೆ ಮನಸ್ಸಿನ ನೆಮ್ಮದಿಗ ಅಥವಾ ಹಾಗೇನಿಲ್ಲ, ಇಲ್ಲಿಗೆ ಬಂದು 6 ತಿಂಗಳಾಯ್ತು ಅದಕ್ಕೆ ಬಂದೆ. ಹೋಗೋಣ. ಓಕೆ. ಯಾವ್ದೋ ಕಾರ್ ಬರ್ತಿದೆ, ಲಿಫ್ಟ್ ಕೇಳು. ಹೋಗ್ತಾನು ರಾತ್ರಿ ಇಲ್ಲೇ ಇರ್ಬೇಕು ಅಂತ ಪ್ಲಾನ? ಎಲ್ಲಿಗೆ? ಬೆಂಗಳೂರಿಗೆ. ಬೆಂಗಳೂರಿಗೆ ಲಿಫ್ಟ್ ಅಂತ. ಓಕೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಸ್ವರ್ಣ ಕಮ್. ಯಾ ಕಮ್. ನನ್ನ ಹೆಸರು ಡಾಕ್ಟರ್ ಕೃಷ್ಣ. ನಿನ್ನ ಹೆಸರು? ಸ್ವರ್ಣ. ನಾನು ಡಾಕ್ಟರ್ ರಾಧಾ ಅಂತ. ನನ್ನ ಹೆಸರು ಜೀವ. ನಮ್ದು ಲವ್ ಮ್ಯಾರೇಜ್. ನಮ್ದು ಚಾಲೆಂಜಿಂಗು. ನಿಮ್ದು ಚಾಲೆಂಜ್ ಮ್ಯಾರೇಜಾ? ಅಲ್ಲ, ಚಾಲೆಂಜ್ ಅಷ್ಟೇ. ಮಳೆ ಕಮ್ಮಿ ಆದಂಗಿದೆ.
ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ನೀವಿಬ್ರು ಒಳ್ಳೆ ಪೇರು. ಬಾಯ್ ಸರ್. ಬಾಯ್ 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 ಟೇಕ್ ಕೇರ್. ಬಾಯ್ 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 ಸರ್. ಜೀವ, ರಾತ್ರಿ ಎಲ್ಲ ಅನ್ನ ಏನು ಉಳಿಬೇಕಾಗಿ ಬರುತ್ತೋ ಅಂತ ತುಂಬಾ ಹೆದರಿಕೆ ಆಗಿತ್ತು. ಇಟ್ಸ್ ಓಕೆ. Excuse me. Coat. ಇಷ್ಟು ದಿವಸ ದಿನಗಳು ನೆನೆಸ್ತಾ ಇದ್ದೆ. ನಾಳೆ 13ನೇ ದಿವಸ ಅಜ್ಞಾತವಾಸ. ಒಬ್ರಿಗೊಬ್ರು ಫೋನ್ ಮಾಡೋ ಹಾಗಿಲ್ಲ, ನೋಡೋ ಹಾಗಿಲ್ಲ, ಮಾತಾಡೋ ಹಾಗಿಲ್ಲ. 12 ದಿವಸ ಹೇಗಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಇರ್ಲಿ, ಬಾಯ್ ಬಾಯ್. ಇರೋಕ್ಕಾಗಲ್ಲ ಅಂತ ಈ ಸೋತ ಜೀವ. ಇವತ್ತು ಅಜ್ಞಾತವಾಸ. ಯು ಆರ್ ಮೈ ಫೇವರಿಟ್ ಸ್ಪಾಟ್. ಐ ಲವ್ ದಟ್. ಉಷಾರಾಣಿ ಉಷಾರಾಣಿ ನೋಡು ನಿನ್ನಲ್ಲಿ, ನಿನ್ನ ತಂಗಿ ಸೀರೆ ಅಲಂಕಾರದಲ್ಲಿ,
ನಿನ್ನೆವರೆಗೂ ಹುಡುಗಿ ಇವಳು ಇಂದು ಹೆಣ್ಣಿವಳು ನೋಡಲಿಲ್ಲ ಇಂಥ ಸೊಬಗು ಊರಲಿಲ್ಲ ಹುಷಾರಾಣಿ ನಾನೇನಾದ್ರೂ ನಿನ್ ತಂಗಿಗೆ ಗಂಡು ನೋಡ್ತೀನಿ ಅಂತೇನಾದ್ರು ಹೇಳಿದ್ನ ಹೇಳಕ್ಕಾಗಲ್ಲ ರೀ ಅವಳೇ ಗಂಡು ನೋಡೋದಕ್ಕೆ ಹೋಗ್ತಾ ಇದ್ದಾಳೋ ಏನೋ ಯಾರಿಗೆ ಗೊತ್ತು ಯು ಆರ್ ರೈಟ್ ಇವತ್ತು 14th ಡೇ ನಾನು ಜೀವನ ನೋಡಕ್ ಹೋಗ್ತಾ ಇದ್ದೀನಿ ಅಂದ್ರೆ ಇನ್ ಅಜ್ಞಾತವಾಸ ವನವಾಸ ಎಲ್ಲ ಮುಗಿತು ಇವತ್ತು ಕ್ಲೈಮ್ಯಾಕ್ಸ್ ಸ್ವರ್ಣ ಒಂದ್ ಮಾತು ತಿಳ್ಕೋ ನೀನ್ ಏನೇ ನಿರ್ಧಾರ ತಗೊಂಡ್ರು ನಾನು ನಿಮ್ ಬಾವ ನಿಮ್ ಜೊತೆಲೇ ಇರ್ತೀವಿ ಥ್ಯಾಂಕ್ ಯು ಅಕ್ಕ ಆಲ್ ದಿ ಬೈ ಹೀಗೆ ಈಗ ಗೊತ್ತಾಯ್ತಾ ಈ ಜೀವ ಏನೇ ಮಾಡಿದ್ರು ಪ್ಲಾನ್ ಮಾಡಿ ಮಾಡ್ತಾನೆ ಅಂತ ಬರ್ಲಿಲ್ವಾ ಹೇಳ್ಬೇಡ ಸ್ವರ್ಣ ಅತ್ತು ಏನ್ ಪ್ರಯೋಜನ ಹೇಳು ನಂಗೆ ಅವತ್ತೇ ಗೊತ್ತಿತ್ತು ಅವನ್ ನಿಂಗೆ ಹೀಗೆ ಮಾಡ್ತಾನೆ ಅಂತ ಜೀವನ್ ಅಂತ ಟಫ್ ಗೈ ನಿನ್ ಚಾಲೆಂಜ್ ಒಪ್ಕೊಂಡ ಅಂದಾಗ್ಲೇ ಅನ್ಕೊಂಡೆ ಇದು ನಿನ್ನ ಸೋಲ್ಸೋ ಟೆಕ್ನಿಕ್ ಅಂತ ಚಾಲೆಂಜ್ 14 ದಿನ ಚಾಲೆಂಜ್ ಅಂತ ಮಾಡ್ದೋಳು ನೀನೆ ಈಗ ಅದ್ರಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರೋಳು ನೀನೆ ಜೀವನ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಹೀಗೆ ಮಾಡಿರೋರು ಮೊದ್ಲು ನಿನ್ ಮನ್ಸನ್ ಗೆದ್ದು ನಂತರ ನೋಯಿಸಿರೋರು
ಅಕಸ್ಮಾತ್ ನಾನೇ ಒಂದ್ ಜಾಗದಲ್ಲಿ ಇದ್ರೆ ನಾನು ಅದೇ ರೀತಿ ಮಾಡ್ತಾ ಇದ್ದೆ. 14 ದಿನ ನೀನ್ ಕೊಡೋ ಕಾಟನ ಸಹಿಸ್ಕೊಂಡು 14 ಜನ್ಮ ನರಳೋ ಹಾಗೆ ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಬೇರೆ ಒಂದ್ ಹುಡುಗಿನ ಮದ್ವೆ ಆಗಿ ನಿನ್ ಮುಂದೆನೆ ಸಂಸಾರ ನಡೆಸಿ ನಿನ್ನ ಈಗೋ ನಾ ಮುರಿತಿದ್ದೆ. ಅವನು ನಿನ್ ತರನೇ ಕ್ಯಾರೆಕ್ಟರ್ ಅನ್ಸುತ್ತೆ, ಎಲ್ಲ ಹುಚ್ಚು ನಿನ್ಕಿಂತ ಜಾಸ್ತಿ ಇದೆ ಅನ್ಸುತ್ತೆ. Don't be a fool, Swarna. ಯೋಚನೆ ಮಾಡು. She's my wife. Purna. Atte. Mean sort. No. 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 Naan solalilla. Naan solalilla. Naan solalilla. Jeeva, nee nanu mosa madala. Naan nin bidala jeeva. Nanu nin beku. Naan nin bidala jeeva. Naan nin bidala. Nee nanu mosa madakagalla. Naan nin bidala jeeva. Naan nin bidala. Naan nin bidala. Naan nin bidodilla. ಏನಾಯ್ತು ನಿಂಗೆ? ಏನಾಯ್ತು ಏನಾಯ್ತು ಕಂದ? ಏನಾಯ್ತು ಹೇಳಮ್ಮ? ಹೇಳ್ತಾ ಏನಾಯ್ತು ಹೇಳು? ಏನಾಯ್ತಮ್ಮ? ಏನಾಯ್ತು? ಏನಾಯ್ತಮ್ಮ? ಏನಾಯ್ತು ಹೇಳಪ್ಪ? ನಾನು ಮೋಸ ಹೋಗಿಲ್ಲ ನನಗೆ, ನಾ ಮೋಸ ಹೋಗಿಲ್ಲ ಅಮ್ಮ. ಅಮ್ಮ, ನಾನು ಅನ್ಕೊಂಡಿದ್ದೆ ನಡೆಯೋದು ಅಲ್ಲ, ನಾನು ಅನ್ಕೊಂಡಿದ್ದೆ ನಡೆಯೋದು. ನಾನು ಅನ್ಕೊಂಡಿದ್ದೆ ಇವತ್ತು ಅದೇನಾಯ್ತು ಅಂತ ಹೇಳಿ. ನನ್ನಲ್ಲಿರೋ ನಾನು ಸೋಲ್ಬಾರ್ದು, ನಾನೇ ಕಲ್ಬೇಕು. ಯಾರೋ ಇವತ್ತು ಬರ್ಲಿಲ್ಲ ಅಂತ ನಾನ್ ಬದುಕ್ತೀನಿ, ಚೆನ್ನಾಗಿ ಬದುಕ್ತೀನಿ, ಬದುಕ್ತೀನಿ, ಬದುಕ್ತೀನಿ. ಹೇಳಿದ್ದು ನಿಜ ಡ್ಯಾಡ್. ಸುನಿ ಸುನಿ, ನನಗೆ ಲೈಫ್ ಮ್ಯಾಚ್ ನೋಡಿ ನೋಡಿ ನೋಡಿ. ಗುಡ್ ಪೇರ್ ಡ್ಯಾಡ್, ಡ್ಯಾಡ್ ಫ್ರೆಂಡ್ಶಿಪ್ ರಿಲೇಶನ್ಶಿಪ್ ಆಗ್ಬೇಕು ಡ್ಯಾಡ್. ಸುನಿ ಸುನಿ, ಈ ಕೋತಿನ ಮದ್ವೆ ಆಕ್ತಿ ಅಲ್ವೇನು? ಸುನಿ ಆಕ್ತಿ ಅಲ್ವೇನು? ನಾನ್ ಸೋಲ್ಬಾರ್ದು ಕಣು, ಈ ಸ್ವರ್ಣ ಸೋಲ್ಬಾರ್ದು. ಆಕ್ತಿ ಅಲ್ವೇನು? ನನ್ ಮದ್ವೆ ಆಕ್ತಿ ಅಲ್ವೇನು? ಆಗಲ್ಲ ಅನ್ನೋ ಮಾತು ನಿನ್ ಬಾಯಲ್ಲಿ ಬರಬಾರ್ದು ಕಣು. ಬಂದ್ರೆ ನಾನ್ ಸತ್ತೋಗ್ತೀನಿ, ನಾನ್ ಸತ್ತೋಗ್ತೀನಿ, ನಾನ್ ಸತ್ತೋಗ್ತೀನಿ, ನಾನ್ ಸತ್ತೋಗ್ತೀನಿ ಪಾಪ, ನಾನ್ ಸತ್ತೋಗ್ತೀನಿ. ನಾನ್ ಸೋಲ್ಬಾರ್ದು, ನಾನ್ ಸೋಲ್ಬಾರ್ದು, ನಾನ್ ಸೋಲ್ಬಾರ್ದು. ನೀನ್ ಸೋಲಲ್ಲ, ನೀನ್ ಸೋಲಲ್ಲ. ನೋಡು ನೋಡು, ನನ್ನ ಕಡೆ ನೋಡು, ಹಳೆ ಬೇಡ ಅನ್ಕಂದ. ನಿನಗೇನು ಆಗಲ್ಲ, ನಿನಗೇನು ಆಗಲ್ಲ, ನಾನಿದ್ದೇನೆ, ನಾನಿದ್ದೀನಮ್ಮ, ನಿನಗೇನು ಆಗಲ್ಲ. ಸಮಾಧಾನ ಮಾಡು, ಸಮಾಧಾನ ಮಾಡು. ಹೇಳಪ್ಪ, ಹಳಬೇಡಪ್ಪ, ಹಳಬೇಡಮ್ಮ. ನೋಡು, ನನಗೆ ಹೇಗಿಷ್ಟನೋ ಏನಿಷ್ಟನೋ ಅದನ್ನೇ ಮಾಡಮ್ಮ.
ನೀವಿಬ್ರು ಒಳ್ಳೆ ಪೇರ್. ಎಕ್ಸ್ಕ್ಯೂಸ್ ಮೀ. ಐ ಲವ್ ಯು. ನೀನು ಒಬ್ಬ ಫ್ರೆಂಡೇನೋ? ಪ್ರೀತಿ, ಎಲ್ಲಿರೋ ಪ್ರೀತಿ? ಎದೆಲ್ಲಿರೋ ನೋವಿಗೆ ಲವ್ ಅಂದ್ರೆ ಔಷಧಿ ಅಂತ ಲವ್ಗೆ ನೋವು ಕಟ್ಟಲು ಇದು ಸರಿನಾ? ನೀನ್ ಈ ರೀತಿ ಮಾಡ್ಬೋದಾ? ಹುಟ್ಟಿರೋ ಸ್ಪಾರ್ಕ್ ನ ಕಣ್ಣೀರಿಂದ ಅಳಿಸಿಕೊಂಡಿದ್ಯಲ್ಲೋ, ನಿನ್ನ ಒಂದು ಲವ್ ಏನ? ಹೋಲ್ಡ್ ಆನ್ ಮಿಕ್ಕಿ ಪ್ಲೀಸ್. ಏ ಉಲ್ಟಾ ಆದ್ರೆ ಹೀಗೆ ಆಗೋದು? ಏ ಉಲ್ಟಾ ಹೊಡೆದವ್ ನೀನ್ ಕಣ ಮಾತಾಡ್ತಾನೆ. ಅವತ್ ಯಾಕೋ ಹೋಗ್ಲಿಲ್ಲ ನೀನು? ಸೋಳಾಕೊಡು. ಆಟ ಆಡಕ್ ಲವ್ ಮಾಡ್ದ್ಯಾ? ಎಲ್ಲವನು ಅವಳಗ್ ಕಾಟ ಕೊಡಕ್ ಲವ್ ಮಾಡ್ದ್ಯಾ? ಲವ್ಗೆ ಅವಮಾನ ಮಾಡ್ಬಿಟ್ಟಿಯಲ್ಲೋ. ನಾನಂತವನ ಗುರು ಅಲ್ಲ. ಆದ್ರೆ ಈ ಉಲ್ಟಾ ಡೈಲಾಗ್ ನಿನ್ ಹತ್ರ ಉತ್ತರ ಏನಿದೆ ಹೇಳು. ಯಾಕೋ ಯಾಕೋ ಅವತ್ತು ಹೋಗ್ಲಿಲ್ಲ ನೀನು? ಸುಮ್ಮನೆ ಇರು ಗುರು, ನಾನು ಅವತ್ತು ಸೋಣ ಮೀಟ್ ಮಾಡ್ಬೇಕು ಅಂತ ಹೊರಟೆ. ಸಾರಿ ಸರ್, ಸಾರಿ ಸರ್, ಸಾರಿ ಸರ್, ಸಾರಿ ಸರ್, ಸರ್ ಐ ಆಮ್ ವೆರಿ ಸಾರಿ ಸರ್. ಓ ಶಿಟ್ ಸರ್, ತಾವು ಎಲ್ಲಿ ಹೋಗ್ಬೇಕು ಸರ್? ರಾಜಾಜಿನಗರ. ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಬನ್ನಿ ನಾನು ಡ್ರಾಪ್ ಮಾಡ್ತೀನಿ. ಪ್ಲೀಸ್ ಕಮ್ ಸರ್, ಪ್ಲೀಸ್ ಬನ್ನಿ ಸರ್, ನಿಧಾನ ಕೂತ್ಕೊಳ್ಳಿ ಸರ್. ಪ್ಲೀಸ್ ಇಟ್ ಸರ್. ಐ ಆಮ್ ರಿಯಲಿ ವೆರಿ ಸಾರಿ ಸರ್. ಪರವಾಗಿಲ್ಲ ಬಿಡಿ. ಏನ್ ಲವ್ ರೋಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀರಾ? ನಿಮ್ಗೆ ಗೊತ್ತಾಯ್ತು ರೋಸ ಹೂ ವಾಸನೆ ಗೊತ್ತಾಗುತ್ತಲ್ಲ. ಓ ಸರ್, ನಿಧಾನ. ಐ ಆಮ್ ರಿಯಲಿ ವೆರಿ ವೆರಿ ಸಾರಿ ಸರ್. ಪರವಾಗಿಲ್ಲ, ಥ್ಯಾಂಕ್ ಯು ಸರ್. ಇಟ್ಸ್ ಓಕೆ. ಓ ಯಾಕೆ ಮರ್ತಿದ್ದಾರೆ ಸರ್? ಸರ್ ಸರ್ ಎಲ್ಲಿ ಹೋದ್ರು? ಓ ಸರ್ ಏನ್ ಕಾರ್ ತಂದ ಅಡ್ಡ ನಿಲ್ಸ್ತಾ ಇದ್ಯಾ? ನಿಮ್ದ ಕಾರು? ಹೌದು. ಯಾಕೆ ಚೆಕ್ ಮಾಡ್ರಿ. ಓಕೆ ಸರ್. ವೈ ಹಲೋ, ಏನ್ ಮಾಡ್ತಾ ಇದ್ದೀರಾ? ಹಲೋ ಸರ್, ಸರ್ ಬ್ಯಾಗ್ ಏನ್ ಮಾಡ್ತಾ ಇದ್ದೀರಾ ಸರ್? ವಾಟ್ಸ್ ಹ್ಯಾಪ್ನಿಂಗ್? ಹಲೋ ರೀ ನೋಡಿ ಸರ್, ನಡೆಯೋ ಸ್ಟೇಷನ್ಗೆ ಸರ್ ಗಾಡಿ ತಗೊಂಡ್ಬರಯ್ಯ. ಎಪ್ಪರ್ಸೋ ನನ್ನ ಮಗನ. ಹಾಂ
ಆಮೇಲೆ ಡ್ಯಾಡ್ ಬೈಲ್ ತಗೊಂಬಂದ್ರು, ಹೈ ಇನ್ಫ್ಲೂಯೆನ್ಸ್ ಇಂದ ಹೊರಗೆ ಬರ್ಬೇಕಾಯ್ತು. ಅದಕ್ಕೆ 10 ದಿವಸ ಆಯ್ತು. ನಾನು ಡ್ರಗ್ಸ್ ಆಗಿಸ್ತಾ ಇದ್ದೆ, ಅದಕ್ಕೆ ಜೈಲಲ್ಲಿ ಇದ್ದೆ. ಅದಕ್ಕೆ ಲೇಟ್ ಆಯ್ತು ಅಂದ್ರೆ ಅವಳ ಹತ್ರ ಹೋಗಿ ಹೇಳ. ಅವಳ ಮುಂದೆ ನಾನು ತಪ್ಪು ಮಾಡೋನು ಅಂತ ಪ್ರತಿಯೊಂದು ವಿಷಯದಲ್ಲೂ ಪ್ರೂವ್ ಆಗಿದೆ. ಅಂತದ್ರಲ್ಲಿ ವೇಟರ್ ಬರ ಇಲ್ಲಿ, 20 ರೂಪಾಯಿ ಎಕ್ಸ್ಟ್ರಾ ಬರ್ತಿದ್ಯಲ್ಲ, ನನ್ನನ್ನು ಕೂಡ ಅನ್ಕೊಂಡಿದ್ಯಾ? ವೆಲ್ಕಮ್ ಜೀವ, ವೆಲ್ಕಮ್. ಬೇಲ್ ಮೇಲೆ ಬಂದಂತೆ? ಗುಡ್, ವೆರಿ ಗುಡ್. ನೀನ್ ಕಾಲೇಜಲ್ಲಿ ನಾನು ಮೈ ಟಚ್ ಮಾಡಿದ್ದಕ್ಕೆ ನಿನಗೆ ಬೇಕಾಗಿರೋ 14th ಡೇನ ನಾನು ಟಚ್ ಮಾಡಿದೆ. ನನ್ನನ್ನೆಲ್ಲ ಕಣ, ಅವನನ್ನು ನೋಡು. ಟಚ್ ಮಾಡಕ್ಕೂ ಗಂಡಸ್ತನ ಬೇಕು. ನಡಿ, ನಿನ್ನ ಐ ಲವ್ ಯು ಅವಳು ಕಿವಿ ಮಾತ್ರ ಮುಟ್ಟಿದೆ, ಅವಳ ಹೃದಯ ತಟ್ಟವರೆಗೂ ನೀನ್ ಪ್ರಪೋಸ್ ಮಾಡ್ತಾನೆ ಇರ್ಬೇಕು. ಸ್ವಲ್ಪ ಮಾತಾಡಬೇಕಿತ್ತು. ಇಲ್ಲಿ ಮಾತಾಡೋದು ಬೇಕಾಗಿಲ್ಲ, ನನ್ನ ಜೊತೆ ಬಾ. ಜೀವ, ಇಷ್ಟು ದಿನ ಎಲ್ಲಿ ಹೋಗಿದ್ದೆ ನೀನು? ಅದು ಬಿಡು, ನಾವ್ ಯಾವ್ದನ್ನ ತುಂಬಾ ಇಷ್ಟಪಡ್ತೀವೋ, ನಾವ್ ಇಷ್ಟಪಡೋರ್ಗೆ ಅದನ್ನ ತೋರಿಸ್ತೀವಿ. ನೀನ್ ಯಾವತ್ ನನ್ನ ಇಲ್ಲಿ ಕರ್ಕೊಂಬಂದ್ಯೋ ನನ್ಗೆ ಅವತ್ತೇ ಗೊತ್ತಾಯ್ತು, ನೀನ್ ನನಗೋಸ್ಕರ 14 ದಿನ ಅಲ್ಲ 14 ಜನ್ಮ ಆದ್ರೂ ಕಾಯ್ತೀಯ ಅಂತ ಕಾಯ್ತಿದ್ದೆ ತಾನೆ. ನನ್ನ ನೋಡಿ ಸಂತೋಷ ಆಯ್ತಾ?
ಹಾಡದಿ ಹಾಡೊಂದು ತಾಮೂಡಿದೆ ಗಿರಿ ನವಿಲ ನಿ ಜೊತೆ ಸೇರಿ ನಲಿ ನಲಿವ ಮಾತಾಗಿ ಬಾ ನದಿ ದಡಕೆ ಒ ಕರಿ ಮುಗಿಲೆ ಜಿಗಿ ಜಿಗಿದು ಸಾರಾಗಿ ಬಾ ಬರಿದಾಗ ಈ ಜೀವನಿ ತಣಿಸುವ ಹಾಡಾಡು ಓ ಮೈನವೆ ಓಡೋಡಿ ಲಾಲ್ಯಾಡುವ ಹೇಳಾಗ ಆ ಪ್ರೀತಿಯ ಓದೆಯ ಓ ಹೇಳುವ ತರನನ್ನ ನರ ನರ ತರನನ್ನ ತರನನ್ನ ನರ ನರ ನಾನಾಗಿ ನಡುಕುಣಿಯಲಿ ಮಾತಾಡುವ ಮೌನವೇ ನಾನೀಗ ಹಾಡಾಡಲು ನಗುವಿನಲ್ಲಿ ಕನಸಿನಲ್ಲಿ ನೆನಪಿನಲ್ಲಿ ಮಾಡೋಣವೇ ಸುಖವಿರಲಿ ನೋವಿರಲಿ ಬದುಕಿನಲ್ಲಿ ಸೇರೋಣವೇ ಓ ಜೀವದ ಜೀವನಾವೀಗ ಸೇರಿ ಕೌಂಚೆ ಸಾಬ್ ಸ್ವರ್ಣ ಅವ್ರದ್ದು ಮದುವೆ ಇದೆ ಸಾಬ್, ಎಲ್ಲರೂ ಚೌಟಿಯಲ್ಲಿದ್ದಾರೆ. ಸ್ವರ್ಣ ಮದುವೆನ? ಎಲ್ಲೋ ಸೆಂಟ್ ಬಾಟ್ಲ್ ಇಟ್ಬಿಟ್ಟಿದ್ದೆ, ಸಿಗ್ತಾ ಇಲ್ವಲ್ಲ. ನಾನು ಸ್ವರ್ಣ ಎಷ್ಟು ಲವ್ ಮಾಡ್ತೀನಿ ಅಂತ ಗೊತ್ತು ತಾನೆ ನಿನಗೆ? ಗೊತ್ತು. ಸ್ವರ್ಣ ಮದುವೆ ಆಗ್ತಾ ಇದೇನೋ? ಎತ್ತ ಕೈ. ನೀನ್ ತುಂಬಾ ತಪ್ಪು ಮಾಡ್ತಾ ಇದೀಯಾ. ತಪ್ಪು ಮಾಡಿರೋನು ನೀನು. ಆ ತಪ್ಪನ್ನ ನಾನ್ ತಿದ್ಕೊಂಡು ಇನ್ನೊಂದು ತಪ್ಪು ಆಗ್ಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡು ನನ್ನ ಸ್ವರ್ಣ ಲೈಫ್ನ ಸರಿ ಮಾಡ್ಕೋತಾ ಇದ್ದೀನಿ. ಸುನಿಲ್, ನನ್ನ ನಿನ್ನ ಫ್ರೆಂಡ್ಶಿಪ್ ನಾನು ಎಷ್ಟು ಬೆಲೆ ಕೊಡ್ತೀನಿ ಅಂತ ನಿನಗೆ ಗೊತ್ತು. ಸ್ವರ್ಣನ ಎಷ್ಟು ಪ್ರೀತಿಸ್ತೀನಿ ಅಂತ ನಿನಗೆ ಗೊತ್ತು. ನನ್ನ ಸ್ವರ್ಣ ಪ್ರೀತಿಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನೀನ್ ಸಪೋರ್ಟ್ ಮಾಡ್ತೀಯ ಅಂತ ಅನ್ಕೊಂಡಿದ್ದೆ. ನಿನ್ನ ಸ್ವರ್ಣ ಪ್ರೀತಿನ ಸಪೋರ್ಟ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಪ್ರಪಂಚದಲ್ಲಿ ಪ್ರೀತಿ ಅನ್ನೋದು ಒಂದು ಮಹಾನ್ ಶಕ್ತಿ, ಅದಕ್ಕೆ ಯಾರ ಸಪೋರ್ಟ್ ಬೇಕಾಗಿಲ್ಲ. ಅಷ್ಟು ಪ್ರೀತಿ ಇದ್ದವನು 14ನೇ ದಿವಸ ಬರಲೇ ಇಲ್ವಂತೆ. 14ನೇ ದಿವಸ ನಾನು ಯಾಕೆ ಬರ್? ಅದು ನನಗೆ ಗೊತ್ತಾಗೋದು ಬೇಡ. ಅದೇ 14ನೇ ದಿವಸ ಸ್ವರ್ಣ ಎಷ್ಟು ಹತ್ತಿದಾಳೆ ಅಂತ ನಿಂಗೆ ಗೊತ್ತಾ? ನೋಡೋ, ಅವಳು ಹತ್ತಿರೋದು ನಿನ್ನ ಮೇಲಿನ ಪ್ರೀತಿಗಲ್ಲ, ಎಲ್ಲಿ ತಾನು ಸೋತ್ ಹೋಗ್ತೀನೋ ಅನ್ನೋ ಭಯಕ್ಕೆ. ಅವಳು ಸೋತ್ ಹೋದ್ರೆ ನಾನ್ ಸೋತ ಹಾಗೆ, ಅವಳು ನೊಂದ್ಕೊಂಡ್ರೆ ನಾನು ನೊಂದ್ಕೊಂಡ ಹಾಗೆ. ಇದು ಪ್ರೀತಿಯಿಂದೇನಲ್ಲ, 25 ವರ್ಷದ ಫ್ರೆಂಡ್ಶಿಪ್. ಅವತ್ತು ಅವಳು ನೊಂದ್ಕೊಂಡ್ಲು ಅನ್ನೋ ಒಂದೇ ಕಾರಣಕ್ಕೆ ನಾನು ಈ ಮದುವೆಗೆ ಒಪ್ಕೊಂಡೆ. ಆದ್ರೆ ಅವತ್ತಿಂದ ನಮ್ಮ ಫ್ರೆಂಡ್ಶಿಪ್ ಹೋಯ್ತು. ನನಗೆ ಗೊತ್ತಿಲ್ಲದೆ ನನ್ನೊಳಗೆ ಹೊಸ ಹೊಸ ಆಸೆಗಳು ಬಂತು. ಜೀವ, ನಿಮ್ಗೊಂದು ವಿಷಯ ಗೊತ್ತಾ? ಆ 14ನೇ ದಿನದಿಂದ ಒಂದು ಹೆಣ್ಣಲ್ಲಿರೋ ಸೌಂದರ್ಯನ ನಾನು ಸ್ವರ್ಣ ಕಂಡೆ.
ಮದ್ವೆ ಗಂಡೇನಿದ್ರು ಮದ್ವೆ ಮಂಟಪದಲ್ಲಿ ಕಣೋ. ಇಲ್ಲಲ್ಲ, ನೀನ್ ಮಾಡ್ತಾ ಇರೋ ಕೆಲ್ಸಕ್ಕೆ ನಿನ್ನ ಇಲ್ಲೇ ತಿತಿ ಮಾಡ್ಬಿಡ್ಬೇಕು. ನೋಡ್ರ, ಸ್ವರ್ಣ ಇವನ್ನ ಲವ್ ಮಾಡ್ತಿದ್ದಾಳೆ ಅಂತ ತಾನೇ ನೀವು ಇಚ್ಛನ ಸಪೋರ್ಟ್ ಮಾಡ್ತಿರೋದು ಇವನ್ಗೆ? ಅದ್ ಸರಿ, ಸ್ವರ್ಣ ಇವನ್ನ ಲವ್ ಮಾಡ್ತಿದ್ದಾಳೆ ಅಂತ ನಿನ್ಗೇನಾದ್ರೂ ಹೇಳಲ್ಲ ಅಥವಾ ನಿಂಗೇನಾದ್ರೂ ಹೇಳಲ್ಲ? ನೋಡು, ಮದ್ವೆ ಮನೆಗೆ ಬಂದಿದೀಯ, ಮದ್ವೆ ನೋಡ್ಕೊಂಡು ಹೋಗು. ಹೋಗೋಣ, ನಡೆಯೋದಿವ. ಇನ್ನು ಏನೋ ನೋಡ್ತಾ ಇದೀಯ? ಗೇಟ್ ಮುಚ್ಚಲು. ಜೀವ, ಅವಳು ನಿನ್ನ ಪ್ರೀತಿಸ್ತಾ ಇದ್ದಾಳೆ ಅಂತ ನಿನಗೆ ನಂಬಿಕೆ ಇದೆಯಾ? ಸರಿ, ಹಾಗಾದ್ರೆ ಬರೋದ್ ಬಂದ್ಬಿಟ್ಟಿದ್ದೀವಿ. ಒಂದ್ ವೇಳೆ ಅವಳು ನಿನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದ್ರೆ ಅವನ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋದಿಲ್ಲ. ಇನ್ ಕೇಸ್ ತಾಳಿ ಕಟ್ಟಿಸ್ಕೊಂಡ್ರೆ ಒಳ್ಳೆ ಮನಸ್ಸಿಂದ ನಾಲ್ಕು ಅಕ್ಷತೆ ಕಾಲು ಹಾಕ್ಬಿಟ್ಟು ಹೋಗೋಣ ಕಣೋ. ನಡೆಯೋ. ಹುಚ್ಚಿಡ್ದಿರೋದು ಇವಳಿಗೆ, ತಾನು ಸೋಲ್ಬಾರ್ದು ಅನ್ನೋ ಹುಚ್ಚಲ್ಲಿ ತನ್ನ ಜೀವನದಲ್ಲೇ ಸೋಲ್ತಾ ಇದ್ದಾಳೆ. ಶಿ ಇಸ್ ವೆರಿ ಸೆಲ್ಫಿಶ್. ನನಗೂ ಆಸೆ ಇದೆ ಒಂದ್ ಹುಡುಗಿನ ಲವ್ ಮಾಡ್ಬೇಕು, ಲವ್ ಮಾಡ್ದೊಳ್ಳೆ ಮದುವೆ ಆಗ್ಬೇಕು ಅಂತ. ಅವತ್ತೇನೋ ಇವಳು ಅತ್ಲು ನೊಂದ್ಕೊಂಡ್ಲು ಅನ್ನೋ ಒಂದೇ ಕಾರಣಕ್ಕೆ ನಾನು ಇವಳ ಮದುವೆ ಆಗೋದಕ್ಕೆ ಒಪ್ಕೊಂಡೆ. ಆದ್ರೆ ಇವಳು ಮನಸ್ಸಲ್ಲಿ ಒಬ್ಬನ ಇಟ್ಕೊಂಡು ನನ್ನನ್ನ ಒಪ್ಪಿಸಿ ಇಷ್ಟು ಜನ ಹಿರಿಯರ ಮುಂದೆ ತಾಳಿ ಕಟ್ಟಿಸ್ಕೊಳ್ದೆ ನನಗೆ ಅವಮಾನ ಮಾಡಿದಾಳೆ. ಅರ್ಥವಾಯ್ತು ಸರ್, ಅರ್ಥವಾಯ್ತು. ನೋಡಮ್ಮ, ಪ್ರಪಂಚದಲ್ಲಿ ಎಲ್ಲರೂ ಪ್ರೀತಿಸ್ತಾರೆ, ಆದರೆ ಅದರಲ್ಲಿ 90% ಜನ ಹೇಡಿಗಳು. ನೋಡು ಕಂದ, ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲಮ್ಮ. ನೀನು ಬೇಕಾದ್ರೆ ಸುನಿಲ್ನೇ ಮದುವೆ ಆಗು, ಇಲ್ಲ ನೀನ್ ಬೇರೆ ಯಾರನ್ನಾದ್ರೂ ಪ್ರೀತಿಸಿದ್ರೆ ಅವರನ್ನೇ ಮದುವೆ ಆಗು. ಆದ್ರೆ ಒಂದು ಮಾತು ಮಾತ್ರ ಜ್ಞಾಪಕ ಇಟ್ಕೋ, ನೀನ್ ಇವತ್ತಿಡೋ ಹೆಜ್ಜೆ ನಿನ್ ಜೀವನದಲ್ಲಿ ಯಾವತ್ತು ನಾನ್ ಜೀವನದಲ್ಲಿ ಎಂತಹ ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪ ಪಡೋ ಹಾಗೆ ಮಾತ್ರ ಆಗಬಾರ್ದಮ್ಮ. ಡ್ಯಾಡ್, ಕಂಗ್ರಾಟ್ಸ್ ಸ್ವರ್ಣ. ಹೊಸಬಾಳಿಗೆ ಹೆಜ್ಜೆ ಇಡೋದಕ್ಕೆ ಸಜ್ಜಾಗಿ ಹಸೆಮಣೆ ಮೇಲೆ ಕೂತ್ಕೊಳ್ಳೋದಕ್ಕೆ ಹೊರಟಿದ್ಯಾ? ಯಾಕಮ್ಮ ಇನ್ನೂ ಅನುಮಾನ? ಈ ದೇಶದಲ್ಲಿ ಜನ ಏನೇನಕ್ಕೆ ಕಾಯ್ತಾರೆ ಗೊತ್ತಾ? ನೀರಿಗೆ ಕಾಯ್ತಾರೆ, ಕರೆಂಟ್ಗೆ ಕಾಯ್ತಾರೆ, ಫ್ಲೈಟ್ಗೆ ಕಾಯ್ತಾರೆ, ಟ್ರೈನ್ಗೆ ಕಾಯ್ತಾರೆ, ಅವಶ್ಯಕತೆ ಏನೇನಕ್ಕೆಲ್ಲ ಇದೆಯೋ ಅದಕ್ಕೆಲ್ಲ ಕಾಯ್ತಾರೆ. ಆದರೆ ಪ್ರೀತಿಗೆ ಮಾತ್ರ ಯಾಕೆ ಕಾಯೋದಿಲ್ಲ? ಪ್ರೀತಿ ಶಾಶ್ವತ, ಪ್ರೀತಿ ನಿರಂತರ, ಪ್ರೀತಿ ಅಮೂಲ್ಯ. ಪಂಚಭೂತಗಳಷ್ಟೇ ಮುಖ್ಯ ಅಮ್ಮ ಅದು, ಆದರೆ ಅದಷ್ಟು ಸುಲಭವಾಗಿ ಸಿಕ್ಕೋದಿಲ್ಲ. ಅದಕ್ಕೆ ತ್ಯಾಗ ಮಾಡಬೇಕು, ತಪಸ್ ಮಾಡಬೇಕು. ಓ, ನಿನಗೆ ಹಠ, ನಾನು ಸೋಲಬಾರದು ಅನ್ನೋ ಹಠ, ಸೋತು ತಲೆ ತಗ್ಗಿಸಬಾರದು ಅನ್ನೋ ಹಠ. ನೋಡಮ್ಮ, ಸೋಲಬಾರದು ಅನ್ನೋ ಹಠಕ್ಕಿಂತಲೂ ನಾನು ಗೆಲ್ಲಬೇಕು ಅನ್ನೋ ಹಠ ಇದ್ರೆ ಮನುಷ್ಯ ಏನನ್ನು ಬೇಕಾದರೂ ಸಾಧಿಸಬಹುದು. ಇಷ್ಟು ಮೇಲೆ ನಿರ್ಧಾರ ನಿನ್ನ ಕೈಲಿದೆ. ಗೋ ಹೆಡ್.
ಏ ಸ್ವಾಮಿ, ಇದನ್ನೇ ನೋಡ್ತಾ ಇರ್ತೀರೋ ಗಟ್ಟಿ ಮೇಳ ಕೇಳ್ತೀರೋ? ಹೌದಲ್ವಾ, ಗಟ್ಟಿ ಮೇಳ ಗಟ್ಟಿ ಮೇಳ ಗಟ್ಟಿ ಮೇಳ.